ಶ್ರೀ ಗುರು ಬಸವಲಿಂಗಾಯ ನಮಃ. ಆತ್ಮೀಯ ಕನ್ನಡಾಭಿಮಾನಿಗಳೇ ನಮಸ್ಕಾರಗಳು, ಶರಣು ಶರಣಾರ್ಥಿಗಳು. ಇದು ವಚನ ಜ್ಞಾನ ಎಂಬ ನೇರ ಫೋನಿನ ಕಾರ್ಯಕ್ರಮ. ಇಲ್ಲಿ ಪ್ರಚಲಿತ ವಿದ್ಯಮಾನಗಳಿಗೆ ಸಂಬಂಧಿಸಿದಂತೆ ದಿನಕ್ಕೊಂದು ವಿಷಯವನ್ನು ನೀಡಲಾಗುವುದು. ವೀಕ್ಷಕ ಬಂಧುಗಳು ಆ ದಿನದ ವಿಷಯದ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ಸಂಕ್ಷಿಪ್ತವಾಗಿ ಚರ್ಚಿಸುವುದರ ಜೊತೆಗೆ ಆಸಕ್ತಿ ಉಳ್ಳವರು ತಮಗೆ ಗೊತ್ತಿರುವ ಬಸವಾದಿ ಶರಣರ ವಚನಗಳನ್ನು 2 ನಿಮಿಷ ಕಾಲಾವಧಿಯಲ್ಲಿ ಹಾಡಲು ಅವಕಾಶ ಕಲ್ಪಿಸಿಕೊಡಲಾಗುವುದು. ಈ ನೇರ ಫೋನಿನ ಕಾರ್ಯಕ್ರಮವು ಸೋಮವಾರದಿಂದ ಶುಕ್ರವಾರದವರೆಗೆ ಪ್ರತಿದಿನ ಸಂಜೆ 4:30 ರಿಂದ 5:30 ರವರೆಗೆ ಬಿತ್ತರಗೊಳ್ಳಲಿದೆ. ಕನ್ನಡಾಭಿಮಾನಿಗಳೇ ಹೆಚ್ಚಿನ ಸಂಖ್ಯೆಯಲ್ಲಿ ಕರೆ ಮಾಡಿ ತಮ್ಮ ವಚನ ಜ್ಞಾನವನ್ನು ಹೆಚ್ಚಿಸಿಕೊಳ್ಳಿ. ಪ್ರಚಲಿತ ಪ್ರಾದೇಶಿಕ ವಿದ್ಯಮಾನಗಳ ಬಗ್ಗೆ ಬನ್ನಿ, ಚರ್ಚೆಯನ್ನು ಮಾಡೋಣ. ತಾವುಗಳು ಕರೆ ಮಾಡಬೇಕಾಗಿರುವಂತಹ ದೂರವಾಣಿ ಸಂಖ್ಯೆಗಳು ಈ ರೀತಿ ಇವೆ. ಮೊದಲನೇ ಸಂಖ್ಯೆ 0802-236174 ಮತ್ತು 0802-236175. ವೀಕ್ಷಕ ಬಂಧುಗಳೇ, ಲಿಂಗವಂತ ಧರ್ಮಪಿತ ಅಪ್ಪ ಬಸವಣ್ಣನವರ ಒಂದು ವಚನ ಹೀಗಿದೆ: ನೆಲನೊಂದೇ ಹೊಲಗೇರಿ ಶಿವಾಲಯಕ್ಕೆ, ಜಲವೊಂದೇ ಶೌಚಾಚಮನಕ್ಕೆ, ಕುಲವೊಂದೇ ತನ್ನ ತಾನರಿದವಂಗೆ, ಫಲವೊಂದೇ ಷಡುದರ್ಶನ ಮುಕ್ತಿಗೆ, ನಿಲವೊಂದೇ ಕೂಡಲ ಸಂಗಮ ದೇವ ನಿಮ್ಮ ಅರಿದವಂಗೆ ಅಂತ ಇದೆ. ಇಂದು ಸಮಾಜ ಸಬಲೀಕರಣ ದಿನ. ಅಂತಂದರೆ 1926ರಲ್ಲಿ ಮಹಾರಾಷ್ಟ್ರದ ಮುನಿಸಿಪಲ್ ಬೋರ್ಡ್ ಮಹದ್ ನಗರದ ಪ್ರಸಿದ್ಧ ಕೆರೆಯನ್ನು ಎಲ್ಲ ಸಮುದಾಯಗಳಿಗೆ ತೆರೆಯಲು ಆದೇಶ ನೀಡಿತ್ತು. ಮಹದ್ ಇದು ಪ್ರಸ್ತುತ ಮಹಾರಾಷ್ಟ್ರದ ರಾಯಗಢ ಜಿಲ್ಲೆಯಲ್ಲಿದೆ. ಹಿಂದೆ ನಮ್ಮನ್ನು ಅಸ್ಪೃಶ್ಯರು ಎಂದು ಕರೆದು ನಮಗೆ ಮಹದ್ ಕೆರೆಯಿಂದ ನೀರು ಬಳಸಲು ಅನುಮತಿ ನೀಡುತ್ತಿರಲಿಲ್ಲ. ಉನ್ನತ ಜಾತಿಯವರು ಎಂದು ಕರೆಸಿಕೊಳ್ಳುತ್ತಿದ್ದಂತಹ ಮಾನವ ಕುಲದ ವಿರೋಧಿಗಳು ಮುನಿಸಿಪಲ್ ಮಂಡಳಿಯ ಈ ಆದೇಶವನ್ನು ವಿರೋಧಿಸಿದ್ದರು. ಇದಕ್ಕೆ ಪ್ರತಿಕ್ರಿಯೆಯಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 20 ಮಾರ್ಚ್ 1927ರಂದು ಮುನಿಸಿಪಲ್ ಬೋರ್ಡ್ ನಿರ್ಧಾರವನ್ನು ಬೆಂಬಲಿಸಲು ಮಹದ್ನಲ್ಲಿ 10,000 ಪ್ರತಿನಿಧಿಗಳ ಅಂತಂದರೆ ಬಸವ ಚೇತನರ ಸಭೆಯನ್ನು ಆಯೋಜಿಸಿದರು. ತಮ್ಮ ಅಧ್ಯಕ್ಷೀಯ ಭಾಷಣದಲ್ಲಿ ಅಂಬೇಡ್ಕರ್ ಅವರು ಮೇಲರಿಮೆ ಮತ್ತು ಕೀಳರಿಮೆಯ ಕಲ್ಪನೆಗಳನ್ನು ಸ್ವಯಂ ಸಹಾಯ, ಸ್ವಾಭಿಮಾನ ಮತ್ತು ಸ್ವಯಂ ಜ್ಞಾನದ ಮೂಲಕ ಕಿತ್ತೆಸೆದು ಸ್ವಯಂ ಎತ್ತರವನ್ನು ಹುಟ್ಟಿಹಾಕುವಂತಹ ಅವಶ್ಯಕತೆ ಇದೆ ಎಂದು ಒತ್ತಿ ಹೇಳಿದರು. ಸಮ್ಮೇಳನದ ನಂತರ ಎಲ್ಲ ಪ್ರತಿನಿಧಿಗಳು ಕೆರೆಗೆ ಸಾಗಿದರು ಮತ್ತು ನೀರನ್ನು ಕುಡಿಯಲು ಮತ್ತು ಕೆರೆಯ ಮೂಲಕ ನೀರನ್ನು ತೆಗೆದುಕೊಳ್ಳುವ ಹಕ್ಕನ್ನು ಪ್ರತಿಪಾದಿಸಿದರು. ಅಂಬೇಡ್ಕರ್ ಅವರ ಈ ಚಳುವಳಿ ಅಸ್ಪೃಶ್ಯ ಸಮಾಜ ಆರ್ಥಿಕ, ಧಾರ್ಮಿಕ ಮತ್ತು ರಾಜಕೀಯ ಗುಲಾಮಗಿರಿಯನ್ನು ಶಾಶ್ವತವಾಗಿ ಕಿತ್ತೆಸೆಯುವ ಮತ್ತು ಸಮಾನತೆಯ ಸಂದೇಶವನ್ನು ಸಾರಿತು. ನಿರ್ಣಯದ ಪ್ರಕಾರ ಜಾತೀಯತೆಯನ್ನು ಸಾರುವಂತಹ ಒಂದು ಕೆಟ್ಟ ಕೃತಿಯಾದ ಮನುಸ್ಮೃತಿ ಎನ್ನುವಂತಹ ಕೃತಿಯನ್ನು ಡಿಸೆಂಬರ್ 25, 1927ರಂದು ಸುಟ್ಟು ಹಾಕಲಾಯಿತು. ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರ ನೇತೃತ್ವದಡಿಯಲ್ಲಿ ಅಸ್ಪೃಶ್ಯರ ಮೊದಲ ಸಾಮೂಹಿಕ ಪ್ರತಿಭಟನೆ ಮಹದ್ ಸತ್ಯಾಗ್ರಹವಾಗಿತ್ತು. ಪಟ್ಟಭದ್ರ ಹಿತಾಸಕ್ತಿಗಳ ಕುತಂತ್ರದಿಂದಾಗಿ ಈ ಚಳುವಳಿಯು ಹಿಂತೆಗೆದುಕೊಳ್ಳಬೇಕಾಗಿ ಬಂದರೂ ಕೂಡ ಸಾಮಾಜಿಕ ಅಸಾಮರ್ಥ್ಯದ ವಿರುದ್ಧ ಹೋರಾಡಲು ಅಸ್ಪೃಶ್ಯರಿಗೆ ವಿಶ್ವಾಸ ನೀಡಿತ್ತು ಈ ಒಂದು ಪ್ರತಿಭಟನೆ. ಪ್ರತಿ ವರ್ಷ ಮಾರ್ಚ್ 20ರಂದು ಭಾರತದಲ್ಲಿ ಸಮಾಜ ಸಬಲೀಕರಣ ದಿನವನ್ನಾಗಿ ಈ ದಿನವನ್ನು ಆಚರಿಸಲಾಗುತ್ತದೆ. ಸಮಸ್ತ ಭಾರತೀಯರಿಗೆ ಸಮಾಜ ಸಬಲೀಕರಣ ದಿವಸದ ಹಾರ್ದಿಕ ಶುಭಾಶಯಗಳನ್ನು ಇಲ್ಲಿ ನಾನು ತಿಳಿಸಲು ಇಚ್ಛಿಸ್ತಾ ಇದ್ದೇನೆ. ಬಸವಣ್ಣನವರು 12ನೇ ಶತಮಾನದಲ್ಲಿ ಮಾನವರ ಮೇಲು ಕೀಳೆಂಬ ಅಸಮಾನತೆಯನ್ನು ಹೊಡೆದೋಡಿಸಿ ಕ್ರಾಂತಿಕಾರವಾಗಿ ಸಮಾನತೆಯನ್ನು ಸಾರಿದರು. ಮೇಲು ವರ್ಗದವರ ತುಳಿತಕ್ಕೊಳಗಾದಂತಹ ದೀನದಲಿತರನ್ನು, ಅಸ್ಪೃಶ್ಯತೆಯ ಹೆಸರಿನಲ್ಲಿ ಶೋಷಣೆಗೆ ಒಳಗಾಗಿದ್ದವರನ್ನು ತನ್ನವರೆಂದು ಅಪ್ಪಿಕೊಂಡು ಅವರನ್ನು ಸಮಾಜದ ಮುಖ್ಯವಾಹಿನಿಗೆ ತಂದು ಅವರಿಂದ ಉತ್ತಮ ಸಾಹಿತ್ಯ ಸೃಷ್ಟಿಗೆ ಕಾರಣರಾದಂಥವರು ಧರ್ಮಪಿತ ಅಪ್ಪ ಬಸವಣ್ಣನವರು. ಬಸವಣ್ಣನವರ ಪೂರ್ವದಲ್ಲಿ ನಾವೆಲ್ಲರೂ ಕೂಡ ಶೂದ್ರರಾಗಿದ್ದೆವು ಎಂಬುದನ್ನು ನಾವು ಮರೆಯುವ ಹಾಗಿಲ್ಲ. ಇದರಿಂದ ಮೇಲ್ವರ್ಗದವರಿಂದ ನಮ್ಮ ಪೂರ್ವಜರ ಮೇಲಾದಂತಹ ಅತ್ಯಾಚಾರಗಳು, ನೋವುಗಳು, ದಬ್ಬಾಳಿಕೆಗಳು ಹೇಳಕ್ಕೆ ಸಾಧ್ಯವೇ ಇಲ್ಲ. ಅಂತಹ ದಬ್ಬಾಳಿಕೆ ನಡೆದಿದೆ ನಮ್ಮ ಪೂರ್ವಜರ ಮೇಲೆ. ಹುಟ್ಟಿನಿಂದ ಎಲ್ಲ ಸಮಾನರು ಎಂದು ಸಾರಿ ಎಲ್ಲರೂ ಕೂಡ ಜನಿಸಿದುದು ಯೋನಿಯಿಂದಲೇ, ಕರ್ಣದಲ್ಲಿ ಜನಿಸಿದವರುಂಟೆ ಎಂದು ಪ್ರಶ್ನಿಸಿ ನಾವು ಉತ್ತಮರು ಎಂದು ಬೀಗುತ್ತಿರುವವರಿಗೆ ಈ ಪ್ರಶ್ನೆಯಿಂದ ಉತ್ತರವನ್ನು ಕೊಡುತ್ತಾರೆ ಧರ್ಮಪಿತ ಅಪ್ಪ ಬಸವಣ್ಣನವರು. ಹೊಲೆಯೊಳಗೆ ಹುಟ್ಟಿ ಕುಲವನರಸುವ ಎಲ್ಲವೋ ಮಾತಂಗಿ ಮಗ ನೀನು ಅಂತ ಪ್ರಶ್ನಿಸ್ತಾರೆ. ಈ ರೀತಿ ಹೇಳಿ ಎಲ್ಲರೂ ಹುಟ್ಟಿದುದು ಹೊಲೆಯಲ್ಲಿಯೇ, ಪುನಃ
ಕುಲವನ್ನರಿಸುವುದು ಕೀಳು ಪ್ರವೃತ್ತಿ ಎಂದು ಸಾರಿ ಹೇಳಿ ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸುವ ನಮ್ಮ ಕೂಡಲ ಸಂಘನ ಶರಣರೇ ಕುಲಜರು ಎಂದು ಸ್ಪಷ್ಟವಾಗಿ ತಿಳಿಸುತ್ತಾರೆ. ನಾವು ಒಳ್ಳೆಯ ಕೆಲಸ ಮಾಡುತ್ತೇವೆ, ಆದ್ದರಿಂದ ನಾವೇ ಶ್ರೇಷ್ಠರು, ನಾವೇ ಶ್ರೇಷ್ಠ ಕುಲದವರು ಎಂದು ಬೀಗುವವರಿಗೆ ಬಸವಣ್ಣನವರು ಕಾಸಿ ಕಮ್ಮಾರನಾದ, ಬಿಸಿ ಮಡಿವಾಳನಾದ, ಹಾಸನಿಕ್ಕಿ ಸಾಲಿಗನಾದ, ವೇದವನೋದಿ ಹಾರುವನಾದ ಎಂದು ತಿಳಿಸಿ ಹುಟ್ಟಿಗೂ ಉದ್ಯೋಗಕ್ಕೂ ಸಂಬಂಧವಿಲ್ಲ ಎಂದು ಸ್ಪಷ್ಟಪಡಿಸುತ್ತಾರೆ. ಕಮ್ಮಾರನಾದವನು ಕಾಯಿಸಲೇಬೇಕು, ಮಡಿವಾಳನಾದವನು ಬಟ್ಟೆಯನ್ನು ತೊಳೆಯಲೇಬೇಕು, ನೇಕಾರ ಜಾತಿಯಲ್ಲಿ ಹುಟ್ಟಿದವನು ಬಟ್ಟೆಯನ್ನು ನೇಯಲೇಬೇಕು ಎಂಬುದು ತಪ್ಪು. ಕಾಸುವವ ಕಮ್ಮಾರ, ಬಟ್ಟೆ ತೊಳೆಯುವವ ಮಡಿವಾಳ, ಬಟ್ಟೆ ನೇಯುವವ ನೇಕಾರ, ಓದು ಬರೆದವನು ಜ್ಞಾನಿ, ಅವರವರ ಆಸಕ್ತಿ ಅವಕಾಶ ಪ್ರತಿಭೆಗೆ ಅನುಗುಣವಾಗಿ ಯಾರು ಯಾವುದೇ ಉದ್ಯೋಗವನ್ನು ಮಾಡಬಹುದು ಎಂದು ನುಡಿದು ನಡೆದು ತೋರಿದ್ದಾರೆ ನಮ್ಮ ಬಸವಾದಿ ಶರಣರು. ವೀಕ್ಷಕ ಬಂಧುಗಳೇ, ಇಂದಿನ ವಿಷಯ ನೆಲವೊಂದೇ ಹೊಲಗೇರಿ ಶಿವಾಲಯಕ್ಕೆ, ಜಲವೊಂದೇ ಶೌಚಾಚಮನಕ್ಕೆ, ಕುಲವೊಂದೇ ತನ್ನ ತಾನರಿದವಂಗೆ ಸಮಾಜ ಸಬಲೀಕರಣದ ದಿವಸ ಇವತ್ತು. ಈ ದಿನದ ಶುಭಾಶಯಗಳನ್ನು ಮತ್ತೊಮ್ಮೆ ತಮಗೆ ತಿಳಿಸ್ತಾ ಇಂದಿನ ಕಾರ್ಯಕ್ರಮವನ್ನು ಪ್ರಾರಂಭಿಸ್ತಾ, ಇಂದಿನ ಕಾರ್ಯಕ್ರಮದಲ್ಲಿ ಮೊದಲನೇ ಕರೆ ಸಿದ್ಧವಾಗಿದೆ. ಬನ್ನಿ, ಯಾರು ಎಲ್ಲಿಂದ ಕರೆ ಮಾಡಿದ್ದಾರೆ ಅಂತ ಕೇಳೋಣ, ಮತ್ತು ಇವತ್ತಿನ ವಿಷಯದ ಬಗ್ಗೆ ಅವರೇನು ತಿಳಿಸ್ತಾರೆ ಮಾಹಿತಿಯನ್ನು ಅದನ್ನು ಕೂಡ ನಾವು ತಿಳ್ಕೊಳ್ಳೋಣ. ಹಲೋ, ಶರಣು ಶರಣಾರ್ಥಿ ಚನ್ನಬಸಪ್ಪರು ಬಿಸಲ್ವಾಡಿ ಗ್ರಾಮದಿಂದ. ಇವತ್ತು ಸಮಾಜ ಸಬಲೀಕರಣ ದಿವಸ ನೋಡಿ, ಎಷ್ಟು ಕರಕಷ್ಟವಾಗಿತ್ತು. ಹೇಗೆ 12ನೇ ಶತಮಾನದಲ್ಲಿ ಅಷ್ಟೊಂದು ಕಷ್ಟ, ಜಾತೀಯತೆ ಹೆಸರಿನಲ್ಲಿ ಸಮಾಜ ನಲುಗಿ ಹೋಗಿತ್ತು. ಅದೇ ರೀತಿಯಾದಂತಹ ಸಮಸ್ಯೆ ಸ್ವತಂತ್ರ ಪೂರ್ವದಲ್ಲಿಯೂ ತುಂಬಾ ದಟ್ಟವಾಗಿತ್ತು. ಆ ಒಂದು ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತೆ ಜನರಿಗೆ ನ್ಯಾಯ ಒದಗಿಸಲು ಮುಂದಾಗ್ತಾರೆ. ಈ ದಿನ ಇತಿಹಾಸದ ಪುಟದಲ್ಲಿ ಅಜರಾಮರವಾಗಿ ಉಳಿದಿದೆ. ಒಂದು ಕಡೆ ಮಾಡಿದ ಸಾಧನೆ, ಅವತ್ತು ಮಹಾರಾಷ್ಟ್ರದಲ್ಲಿ ಆ ಕೆರೆ ನೀರನ್ನ ಬಿಡಿಸ್ಕೊಳ್ದವರಿಗೆ ಇವತ್ತು ಕುಡಿಯಕ್ ನೀರು ತೊಂದರೆ ಆಗೋದು, ಮನುಷ್ಯನಿಗೆ ಬೇಕಾಗಿರೋದು ಆಹಾರಕ್ಕಿಂತ ಬದುಕು, ಸದ್ಯದಲ್ಲಿ ಬದುಕಲ್ಕ ತಾತ್ಕಾಲಿಕವಾಗಿ ಪ್ರಥಮ ಬಾರಿ ಸಾಯಗಳಾಗಲಿ ಊಟಗಳಾಗಲಿ ಯಾವಾಗಲೂ ನೀರು ಬೇಕೇ ಬೇಕು. ಗಣವಾದಾಗ ಅಡ್ಗ ಮಾಡಕ್ಕಾಗಲಿ ಯಾವ್ದಕ್ಕಾಗಲಿ ನೋಡಿ ಎಂತ ಸಾಧನೆ ಮಾಡಿದಾರ. ನಮ್ ಚಾಮರಾಜನಗರದಲ್ಲೂ ಅವ್ರನ್ನ ಜಿಲ್ಲಾಡಳಿತ ಭವನದಲ್ಲಿ ಅವ್ರ ಪ್ರತಿಮೆ ಮಾಡಿದಾರೆ ಅಣ್ಣವ್ರೆ, ಅವ್ರನ್ನ ಬಹಳ ಸಂತೋಷವಾಯ್ತದ. ಇಂಥ ಮಹಾತ್ಮರು ನಮ್ಮಲ್ಲಿ ಅಳವಡಿಸಿರೋದ್ರಿಂದ ಅವ್ರನ್ನ ನಾವು ಅವರು ಐಕ್ಯ ಆಗಿರೋ ನಾವು ಅವ್ರನ್ನ ನೆನೆಸ್ಕೋಬೇಕಾದ್ರೆ ಅವರು ಅವ್ರ ಆಶೀರ್ವಾದದಿಂದ ನಾವು ಬದುಕ್ತೀವಿ ಅಂತ ಹೇಳ್ಕೋಬೇಕು ಇವತ್ತು. ಹೌದು, ಸತ್ಯವಾದ ಮಾತು. ಅಂಬೇಡ್ಕರ್ ಅವರು ಸಾಧನೆ ಬೇಕಾದಷ್ಟದ, ಅದ್ ಗ್ರಂಥ ಓದಿಲ್ಲ ಓದ್ಬೇಕು ಇನ್ ಮುಂದೆ. ಆದ್ರೂ ಕೇಳಿದ್ದೀನಿ ಬಸವಣ್ಣವ್ರ ತತ್ವ ನನಗೆ ಗೊತ್ತಿದ್ರೆ ನಾನು ಅದೇ ಆಚರಣೆ ಮಾಡ್ಕೊಂಡು ಹೋಗೋಣ ಅಂತ ಸ್ವಲ್ಪ ತಿಳಿದಿದ್ದೀನಿ. ಹೌದು. ಆದ್ರೂ ಬಸವಾದಿ ಶರಣರು ಮೇಟಿ ಇದ್ದಾಗ ಅವ್ರ ಜೊತೆಲಿ ಇವರು ಅವ್ರನ್ನೇ ಅನುಸರಿಸ್ಕೊಂಡು ತಾವು ಏನ್ ಸಾಧನೆ ಮಾಡ್ಬೇಕು ಅದನ್ನೆಲ್ಲ ಮಾಡ್ಕೊಂಡ್ಬಂದಿದಾರೆ, ಉತ್ತಮವಾಗಿ ಮಾಡ್ಕೋಗಿದಾರೆ ಅಣ್ಣವ್ರೆ. ಸತ್ಯ ಅಪ್ಪರೆ ತಮ್ಮ ಮಾತು. ಆಯ್ತು ಅಣ್ಣವರೇ, ಚಿಕ್ಕದಾಗಿ ತಕ್ಕವಾಗಿರ್ಲಿ, ಈಗ ತ್ರಿಪದಿ ಕುರುಕಣ್ಣ ಇನ್ನು ಮುಂದುವರಿಸ್ಬಿಡ್ತೀವಿ ಸ್ವಲ್ಪ. ದಯವಿಟ್ಟು ಮುಂದುವರಿಸಿ ಅಪ್ಪರೆ. ಆಗ್ಲಿ, ಹೇಳ್ರಿ ಅಪ್ಪರೆ. ಗಂಟೆಯ ಪಿಡಿದೋರ್ವೆ ಕಿಂಟಿನಿ ಸಾಲೋ ನಾದ ಮುಂತಲ್ಲ ದುಡಿದು ತಾನಾಗೇ ನುಡಿಯುವು ದುಂಟೆ ಶ್ರೀ ಗುರುವೇ ಕೃಪೆಯಾಗು ವೀಣಾ ನೋತನ ಶಬ್ದ ಪಾಣಿ ಯುಂಗಲವಂತೆ ಜಾಣ ಶ್ರೀ ಗುರುವೆ ನೀ ನುಡಿಸಿದಂತೆ ನಮನಾದರೆ ನುಡಿದೆ ದೈ ಗುರುವೆ ಕೃಪೆಯಾಗು ಗುರಿ ಮಾತಿ ಒಮ್ಮೆ ಮಾ ನುಡಿಯ ತಾಕೊಡುವಂತೆ ಒಡೆಯ ನೀವಕ್ಕು ನುಡಿಗೊಟ್ಟ ಪರಿಯೋಳಂ ನುಡಿವೆ ನೈ ಗುರುವೆ ಕೃಪೆಯಾಗು ಯಂತ್ರ ವಾಹಕನ ಅಷ್ಟಾಂತ್ರ ಬೊಂಬೆಯೊಂದು ಪರತಂತ್ರದಿಂದಾಡುವಂತೆನ್ನಾಡಿಸುವ ಸ್ವತಂತ್ರ ಗುರುವೇ ಕೃಪೆಯಾಗು ಸ್ವಾನುಭಾವದ ನೆಲೆಯ ನಾನೇನ ಬಲ್ಲೇನೆ ಏನೆನ್ನೊಳು ಪಕ್ಕು ಏನ ನುಡಿಸಿ ದೊಡದನೆ ನಾನುಡಿದೆ ಗುರುವೇ ಕೃಪೆಯಾಗು. ಅಣ್ಣವರೇ ಶರಣು ಶರಣಾರ್ಥಿ. ಶರಣು ಶರಣಾರ್ಥಿ ಅಪ್ಪರೇ, ಧನ್ಯವಾದ ಕರೆ ಮಾಡಿ ಮಾತನಾಡಿದ್ದಕ್ಕೆ. ಓಕೆ ವೀಕ್ಷಕರೇ, ಇವತ್ತಿನ ವಿಷಯ ನೆಲನೊಂದೇ ಹೊಲಗೇರಿ ಶೌಚಾಲಯಕ್ಕೆ, ಜಲವೊಂದೇ ಶೌಚಾಚಮನಕ್ಕೆ, ಕುಲವೊಂದೇ ತನ್ನ ತಾನರಿದವಂಗೆ. ಇವತ್ತು ಸಮಾಜ ಸಬಲೀಕರಣದ ದಿವಸ ಅಂತ ನಾವು ಆಚರಿಸ್ತೇವೆ. ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಹಾರಾಷ್ಟ್ರದ ಮಹದಿ ಎನ್ನುವಂತಹ ಒಂದು ಊರಿನಲ್ಲಿ ಏನು ಒಂದು ಕೆರೆಯ ನೀರನ್ನು ದಲಿತರಿಗೆ ನೀರಿನಿಂದ ನಿರ್ಬಂಧನ ಒಂದು ಹೇರಲಾಗಿತ್ತು, ಅದರ ವಿರುದ್ಧವಾಗಿ ಪ್ರತಿಭಟಿಸಿ
ಜನರಿಗೆ ನ್ಯಾಯ ಒದಗಿಸಿಕೊಡುವಲ್ಲಿ ಯಶಸ್ವಿಯಾಗಿರ್ತಾರೆ. ಆ ದಿನದ ಸ್ಮರಣಾರ್ಥ ಇವತ್ತು ಸಮಾಜ ಸಬಲೀಕರಣ ದಿವಸ ಅಂತ ಭಾರತದಾದ್ಯಂತ ಆಚರಿಸ್ತಾರೆ. ಇನ್ನೂ ಕೂಡ ಜಾಗೃತಿ ಉಂಟಾಗಬೇಕಾಗಿದೆ. ಮೊನ್ನೆ ಕೆಲ ದಿನಗಳ ಹಿಂದೆ ಲಿಂಗವಂತರು ನೀವು ಒಂದು ಬಾವಿಯ ನೀರನ್ನು ಕುಡಿಯೋ ಹಾಗಿಲ್ಲ ಅಂತ ನಂಜನಗೂಡಿನ ಒಂದು ಕಡೆ ಹೇಳ್ತಾರೆ ನೋಡಿ. ಇನ್ನೂ ಕೂಡ ಜನರಲ್ಲಿ ಜಾಗೃತಿ ಉಂಟಾಗಿಲ್ಲ. ಈ ನಿಟ್ಟಿನಲ್ಲಿ ಇನ್ನೂ ನಾವು ಜಾಗೃತಿಯನ್ನು ಉಂಟು ಮಾಡುವಂತಹ ಅವಶ್ಯಕತೆ ಇದೆ. ಈಗ ಮತ್ತೊಂದು ಕರೆ ಸಿದ್ಧವಾಗಿದೆ, ಬನ್ನಿ ಅವ್ರನ್ನ ಮಾತಾಡ್ಸೋಣ. ಹಲೋ ಹಲೋ, ಶರಣು ಶರಣಾರ್ಥಿ ಬರಮಗೌಡ ಆದಮಗೌಡ ಪಾಟೀಲ್ರು. ಶರಣು ಶರಣಾರ್ಥಿ ಅಪ್ಪರ ಗುರುವೆ ಅಪ್ಪರೆ, ಇವತ್ತು ಸಮಾಜ ಸಬಲೀಕರಣ ದಿವಸ. ಇವತ್ತು ಏನು ಅಪ್ಪಬಸವಣ್ಣನವರು ಹೇಳಿದ್ದಾರೆ, ನೆಲನೊಂದೇ ಹೊಲಗೇರಿ ಶಿವಾಲಯಕ್ಕೆ, ಜಲವೊಂದೇ ಶೌಚಾಚಮನಕ್ಕೆ, ಕುಲವೊಂದೇ ತನ್ನ ತಾನರಿದವಂಗೆ ಅಂತ. ಇವತ್ತು ಏನು ಬುದ್ಧ ಬಸವ ಅಂಬೇಡ್ಕರರು ಸಾರಿದಂತಹ ಸಂದೇಶ ಇದೆ, ಆ ಸಂದೇಶ ಎಲ್ರಿಗೂ ಇನ್ನೂ ಕೂಡ ತಲುಪಿಲ್ಲ ಅಂತ ಏನ್ ಹೇಳ್ತೀರಾ ಇದ್ರ ಬಗ್ಗೆ? ನನ್ನ ಅನಿಸಿಕೆ ಪ್ರಕಾರ ಪರ ಈ 12ನೇ ಶತಮಾನದಲ್ಲಿ ನಡೆದಂತ ಶರಣರು ಯಾವ ರೀತಿ ನಡೆದಿದ್ದಾರೆ ಹಾಗೆ ಹೋಗಬೇಕು. ಮತ್ತು ನಾ ಜಲ ಒಂದೇ, ಭೂಮಿ ಒಂದೇ, ರಕ್ತ ಒಂದೇ, ಎಲ್ಲ ಈ ಮಾನವ ಇದ್ರೊಳಗೆ ಎಲ್ಲ ಒಂದೇ ಐತಿ. ಆದ್ರ ಭೇದ ಭಾವಗಳನ್ನ ನಾವು ಮಾಡಿಕೊಡುದು. ಹೀಗಾಗಿ ಆ ನೀರನ್ನ ಎಲ್ಲರೂ ಕುಡಿಬಹುದು. ಹೀಗಾಗಿ ಒಂದ್ ಮನಸ್ಸು ಮಾಡಿಕೊಂಡು ನಾವು ಒಂದ್ ರೀತಿ ಸಾಗ್ಬೇಕಂತ ನನ್ನ ಅನಿಸಿಕೆಯಪ್ಪ. ಎಲ್ಲೆಡೆಯೂ ಸಮಾನತೆಯ ಸಂದೇಶ ಮತ್ತೆ ಪಸರಿಸ್ಲಿ, ಎಲ್ರಿಗೂ ಸಮಾನತೆಯ ಭಾವ ಎಲ್ಲೆಡೆ ಮೂಡಲಿ ಅಂತ ಹೇಳ್ತಾ ಇದ್ದೀರಾ ಅಪ್ಪರೆ. ಹೌದಪ್ಪ. ಈಗ ಇವತ್ ಯಾವ ವಚನ ಹೇಳ್ತೀರಾ ತಾವು? ವಿಶ್ವ ಗುರು ಬಸವಣ್ಣನವರ ವಚನ ಅಂತೀನಪ್ಪ. ಹೇಳಿ ಅಪ್ಪರೆ ದಯವಿಟ್ಟು. ಅರಸು ಮುನಿದರೆ ನಾಡೊಳಗಿರಬಾರದಯ್ಯ, ಅರಸು ಮುನಿದರೆ ನಾಡೊಳಗಿರಬಾರದಯ್ಯ, ಗಂಡ ಮುನಿದರೆ ಹೆಂಡತಿಯಾಗಿರಬಾರದಯ್ಯ, ಕೂಡಲ ಸಂಗಮ ದೇವ ಜಂಗಮ ಮುನಿದರೆ ತಾನೆಂತೂ ಬದುಕುವೆನು, ಕೂಡಲ ಸಂಗಮ ದೇವ. ಧನ್ಯವಾದ, ಧನ್ಯವಾದ ಅಪ್ಪರೆ ಕರೆ ಮಾಡಿ ಮಾತನಾಡಿದ್ದಕ್ಕೆ, ಈ ವಚನವನ್ನು ಹೇಳಿದ್ದಕ್ಕೆ. ಶರಣು ಶರಣಾರ್ಥಿ ತಮಗೆ ಬರಮಗೌಡ ಆದಮಗೌಡ ಪಾಟೀಲ್ರು ನಾಗೂರಿನಿಂದ ಕರೆಯನ್ನು ಮಾಡಿ ಮಾತನಾಡಿದರು. ವೀಕ್ಷಕರೇ, ಇವತ್ತು ನಾವು ಸಮಾಜ ಸಬಲೀಕರಣ ದಿವಸವನ್ನು ಆಚರಿಸ್ತಾ ಆ ನಿಟ್ಟಿನಲ್ಲಿ ಮಾಹಿತಿಯನ್ನು ಕೊಡ್ತಾ ಮಾತನಾಡ್ತಾ ಇದ್ದೇವೆ. ಏನು ಅಪ್ಪಬಸವಣ್ಣನವರು ಹೇಳಿದ್ದಾರೋ, ಆ ನೆಲನೊಂದೇ ಹೊಲಗೇರಿ ಶಿವಾಲಯಕ್ಕೆ, ಜಲವೊಂದೇ ಶೌಚಾಚಮನಕ್ಕೆ ಅಂತ, ಇದನ್ನು ಯಾಕೆ ಇನ್ನೂ ಕೂಡ ಜನರು ಅರ್ಥ ಮಾಡಿಕೊಂಡಿಲ್ಲ? ಈ ನಿಟ್ಟಿನಲ್ಲಿ ಮತ್ತಷ್ಟು ಮಾಹಿತಿಯನ್ನು ಪಡೆದುಕೊಳ್ಳೋಣ. ಮತ್ತೊಂದು ಕರೆ ಸಿದ್ಧವಾಗಿದೆ, ಬನ್ನಿ ಅವ್ರನ್ನ ಮಾತಾಡ್ಸೋಣ. ಹಲೋ ಹಲೋ ಹಲೋ, ಕರೆ ಕಡಿತಗೊಂಡಿದೆ ಅಂತ ಕಾಣಿಸುತ್ತೆ. ಹೌದು ವೀಕ್ಷಕ ಬಂಧುಗಳೇ, ಯಾ ಸಮಾಜ ಸಬಲೀಕರಣ ದಿವಸ ಇವತ್ತು March 20. ಪ್ರತಿ ವರ್ಷ ಇದನ್ನು ಇನ್ನೂ ದೊಡ್ಡ ಮಟ್ಟದಲ್ಲಿ ಆಚರಿಸಿ ಇನ್ನೂ ಕೂಡ ಸಮಾಜದಲ್ಲಿ ಅಲ್ಲಲ್ಲಿ ಈ ಕೊಳೆ ಹಾಗೆ ಉಳಿದುಕೊಂಡಿದೆ. ಇನ್ನೂ ಕೂಡ ಮೇಲು ಕೀಳು ಎನ್ನುವಂತಹ ಈ ಕೀಳರಿಮೆ ಮನುಷ್ಯನ ಮನದಲ್ಲಿ ಉಳಿದುಕೊಂಡಿದೆ. ಅದರ ವಿಶ್ವದಲ್ಲಿ ಎಲ್ಲಿಯೂ ಇದಿಲ್ಲ. ನಮ್ಮ ಭಾರತೀಯರ ಸಂದೇಶವೇ ಆಗಿದೆ ವಸುದೈವ ಕುಟುಂಬಕಂ ಅಂತಂದರೆ, ಈ ಜಗತ್ತಿನಲ್ಲಿ ವಾಸಿಸುವ ಎಲ್ಲರೂ ಕೂಡ ಒಂದು ಕುಟುಂಬದವರು ಅಂತ. ಆದರೆ ಇದು ಇಲ್ಲೇ ಅನುಷ್ಠಾನಕ್ಕೆ ಬರದೇ ಇರೋದು ತುಂಬ ನೋವಿನ ಸಂಗತಿ. ಈಗ ಮತ್ತೊಂದು ಕರೆ ಸಿದ್ಧವಾಗಿದೆ, ಬನ್ನಿ ಅವ್ರನ್ನ ಮಾತಾಡ್ಸೋಣ. ಹಲೋ ಶರಣು ಶರಣಾರ್ಥಿ, ದಯಾನಂದ್ ಸಿಂಧಿ ಅಣ್ಣವರು ರಬಕವಿಯಿಂದ. ಅಪ್ಪರೆ, ಸಮಾಜ ಸಬಲೀಕರಣ ದಿವಸ ಇವತ್ತು, ಮಹಾರಾಷ್ಟ್ರದ ಮಹದ್ನಲ್ಲಿ ಏನು 1925 ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಕೆರೆಯ ನೀರನ್ನು ಎಲ್ರಿಗೂ ಸಿಗುವಂತಾಗಲಿ ಅನ್ನುವ ನಿಟ್ಟಿನಲ್ಲಿ ಅಲ್ಲಿ ಪ್ರತಿಭಟನೆಯನ್ನು ಮಾಡಿ ಎಲ್ರಿಗೂ ನೀರು ಸಿಕ್ಕುವ ಹಾಗೆ ನ್ಯಾಯ ಒದಗಿಸ್ಕೊಡ್ತಾರೆ. ಇವತ್ತು ನೋಡಿ, ಮೊನ್ನೆ ಕೆಲ ದಿನಗಳ ಹಿಂದೆ ಒಂದು ಸಂದೇಶ ಎಲ್ಲೆಡೆ ಹಬ್ಬಿತ್ತು ಪತ್ರಿಕೆಗಳಲ್ಲಿ. ಏನಪ್ಪ ಅಂತಂದರೆ, ನಂಜನಗೂಡಿನ ಒಂದು ಊರಿನಲ್ಲಿ ಅಲ್ಲಿ ಲಿಂಗವಂತರು ನೀವು ನೀರು ಕುಡಿಯೋ ಹಾಗಿಲ್ಲ, ಹೀಗೆ ಉಳ್ಳವರು ಅಂತ ಅನ್ಸ್ಕೊಂಡಿರುವಂತಹ ಮೇಲ್ವರ್ಗದವರು ಇನ್ನೂ ಕೂಡ ಮಾಡ್ತಾ ಇದ್ದಾರೆ ಅಂತಂದ್ರೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ ಪೋರೆ? ಅಲ್ಲ, ಈ ಒಂದು 21ನೇ ಶತಮಾನ ಮುಂದುವರೆದ ರಾಷ್ಟ್ರ ಅಥವಾ ಹೇಳ್ತೀವಿ ಬೆಂಬಲ ತಗೋತೀವಿ,
ಆದ್ರೆ ಮತ್ತೆ ಅಸ್ಪೃಶ್ಯತೆಯನ್ನು ಹೋಗಲಾಡಿಸಿಲ್ಲ, ನೀವು ಓಡಾಡಿಲ್ಲ. ನಾವು ಗಾಂಧೀಜಿ ಅವರು, ಅಂಬೇಡ್ಕರ್ ಅವರು, ವಿಚಿತ್ರ ಮೂಲದಲ್ಲಿ ಅಪ್ಪ ಬಸವಣ್ಣ ಅವರು ಹೇಳಿದ್ರೆ ದಾಸಿಪುತ್ರನಾಗಲಿ ವೇಷಪುತ್ರನಾಗಲಿ ಶಿವದೀಕ್ಷೆಯಾದ ಶಿವದೀಕ್ಷೆಯಾದ ಬಳಿಕ ಸಾಕ್ಷಾತ್ ಶಿವನನ್ನು ವಂದಿಸಿ ಪೂಜಿಸಿ ಸಾವಿರಕ್ಕೆ ತಗೊಂಬುದೇ ಯೋಗ್ಯ. ಈಗಲ್ಲದೆ ಉದಾಸೀನ ಮಾಡಿ ಬಿಡೋರಿಗೆ ಪಶ್ಚಿಮ ಪಾತ್ರ ನರಕ ಕಾರಣ ಕೊಡ್ಸಂಗಿದೆ ಅಂತ ಅಪ್ಪ ಬಸವಣ್ಣ ಹೇಳಿದ್ದಾರೆ. ಆ ಜಾತ್ಯತೆ ಈಗಲೇ ಇಂತ ಕರಕಷ್ಟಕರವಾದ ಪರಿಸ್ಥಿತಿ ಎದುರಿಸಬೇಕಾಗ್ತಾ ಇದೆ ನಾವುಗಳು ಅಂತಂದ್ರೆ, ಇನ್ನು ಅಪ್ಪ ಬಸವಣ್ಣನವರ ಪೂರ್ವದಲ್ಲಿ ಹೇಗಿದ್ದಿತ್ತು? ಅವಾಗ ಎಲ್ಲ ಅಸ್ಪೃಶ್ಯ ಅಂತ ಅನ್ಕೊಳ್ತೇವೆ ನಾವು, ಹೇಳ್ತಿದ್ವಿ. ಅವರೆಲ್ಲ ಗುಗುರಲ್ಲಿ ಬರ್ಬೇಕಾದ್ರೆ ಗಡಿಗೆ ಬಾಯಲ್ಲಿ ಗಡಿಗೆಯನ್ನ ಕಟ್ಕೊಂಡು ಕಟ್ಟಬರಿಗೆ ಕಟ್ಕೊಂಡು ಅವರೆಲ್ಲ ಯಾವ ಕಾರಣಕ್ಕಾಗಿ ಅಂತ ಕೂಡ ಸ್ವಲ್ಪ ಸ್ಪಷ್ಟೀಕರಣ ಕೊಟ್ಬಿಡಿ. ಏನಂತಂದ್ರೆ, ಮುಂದೆ ಒಂದು ಮರವನ್ನ ಕಟ್ಕೊಂಡು ಬರ್ಬೇಕಾಗ್ತಾ ಇತ್ತು, ಹಿಂದೆ ಒಂದು ಪರಕೆಯನ್ನ ಕಟ್ಕೊಂಡು ಬರ್ಬೇಕಾಗ್ತಾ ಇತ್ತು. ಯಾಕೆ ಅಂತಂದ್ರೆ, ಶೂದ್ರರು ಅಂತಂದ್ರೆ ನಾವುಗಳೆಲ್ಲ ಏನ್ ಬಸವಣ್ಣನವರ ಪೂರ್ವದಲ್ಲಿ ಶೂದ್ರರಾಗಿದ್ವೋ, ನಾವುಗಳು ನಡೆಯುವಾಗ ಅಲ್ಲಿ ನಮ್ಮ ಹೆಜ್ಜೆ ಗುರುತುಗಳು ಬೀಳಬಾರದು, ಬಿದ್ರು ಕೂಡ ಅದು ಅಳಿಸಿ ಹೋಗಬೇಕು ಅನ್ನೋಂಥದ್ದೊಂದು. ನಮ್ಮ ಹೆಜ್ಜೆ ಗುರುತುಗಳನ್ನು ಕೂಡ ಅಪವಿತ್ರ ಅಂತ ಹೇಳ್ತಾ ಇದ್ರು ಇವರು ಉಳ್ಳವರು, ಆ ಮೇಲ್ಜಾತಿಯವರು. ಮತ್ತೊಂದು ಕಡೆ ನಮಗೇನಾದ್ರೂ ಬೆವರು ಬಂದ್ರೆ ಅಥವಾ ಉಗುಳ್ಬೇಕು ಅಂತ ಅನ್ಸಿದ್ರೆ ಆ ಮರದಲ್ಲಿಯೇ ಉಳ್ಕೋಬೇಕು, ನಾವು ಹತ್ರೂ ಕೂಡ ಕಣ್ಣೀರದಲ್ಲೇ ಬೀಳ್ಬೇಕು, ಮತ್ತು ಇತ್ಯಾದಿ ಇತ್ಯಾದಿ ಈ ರೀತಿಯಾದಂತಹ ಕಟ್ಟುಪಾಡುಗಳಿದ್ವು. ವೇದಗಳನ್ನ ಓದುವಂತಹ ಬೀದಿಗಳಲ್ಲಿ ಹೋಗಿ ವೇದವನ್ನ ಕೇಳಿದ್ದೇ ಆಯ್ತು ಅಂತಂದ್ರೆ ಅಂತಹ ಅಂತಹ ಜನರ ಕಿವಿಯಲ್ಲಿ, ಹೌದು, ಕಾಯ್ದ ಸೀಸವನ್ನ ಹಾಕ್ತಾ ಇದ್ರು. ವೇದವನ್ನ ಉಚ್ಚರಿಸಲು, ಸಂಸ್ಕೃತವನ್ನ ಮಾತನಾಡಲು ಪ್ರಯತ್ನ ಪಟ್ರೆ ನಾಲ್ಗೆಯನ್ನ ಕತ್ತರಿಸಲಾಗ್ತಾ ಇತ್ತು. ಕಣ್ಣು ಅವರ ಬೀದಿಗಳನ್ನ ಕಣ್ಣಿಂದ ನೋಡಿದ್ದೆ ಆದ್ರೆ ಕಣ್ಣುಗಳನ್ನ ಕಿತ್ತು ಹಾಕಲಾಗ್ತಾ ಇತ್ತು. ಅಲ್ಲಿ ಯಾವ್ದಾದ್ರೂ ಒಂದು ನಾಯಿ ಸತ್ತು ಬಿದ್ದಿತ್ತು, ಒಂದು ಹಸು ಸತ್ತು ಬಿದ್ದಿತ್ತು ಅಂತಂದ್ರೆ ನಮ್ಮನ್ನು ಕರೆಸ್ತಾ ಇದ್ರು, ಬಂದು ಇದನ್ನ ತಗೊಂಡು ಹೋಗಿ ಅಂತ. ಅವಾಗ ನಾವು ಮರ ಮತ್ತೆ ಪೊರಕೆಯನ್ನ ಕಟ್ಕೊಂಡ್ ಬರ್ಬೇಕಾಗ್ತಾ ಇತ್ತು. ಹೇಳಿ ಅಪ್ಪ, ಏನ್ ಹೇಳ್ತೀವಿ? ಹೌದು, ಈ ರೀತಿ ಒಂದು ಶಿಕ್ಷೆಯನ್ನು ಕೊಡ್ತಾ ಇದ್ರು ಎಲ್ಲ ಮೇಲ್ಮಟ್ಟದವ್ರು. ನಾವು ಹೆಚ್ಚಿನವರು ಮಡಿವಂತರ ದೇಶದಿಂದ ಅಲ್ಲ, ಅವರಿಂದ ಸ್ವಚ್ಛತಾ ಊರ ಸ್ವಚ್ಛತಾ ಅವರಿಂದ ಆಗಿದ್ರು. ಅಲ್ಲ, ಹತ್ತು ತಮ್ಮ ನೀವು ಕೊಡುವಿರಿ ವೇದ ಎಂಬುದು ನಿಮಗೆ ತಿಳಿಯೋದು. ವೇದ ನಿಮಗೆ ತಿಳಿಯೋದಿಲ್ಲ, ನೀವು ಶಾಸ್ತ್ರ ಅರ್ಥ ಆಗುದಿಲ್ಲ. ಹೌದು, ಅಲ್ಲ, ಸತ್ವನ ಹೊಳೆಯ ಕೇಳ್ತಾರ್ರಿ ಅಪ್ಪ ಅನ್ನೋದು. ಹತ್ತು ತಮ್ಮ ನೀವು ಕೊಡುವಿರಿ ಜೀವಂತ ಕೊಡ್ತೀರಿ ನೀವೇ. ಹೌದು, ಜೀವಂತ ನೀವು ಕೊಡ್ತಾ ಇದ್ರಿ. ಹೌದು, ಅವ್ರ ಪಾಪ ಸತ್ವನ ಎತ್ತ ಸತ್ವನ ಎಳೆಯ ನೆತ್ತನ ಹೊಲೆ ಯಾಕೆ ಕೇಳ್ತಾರ ಅವರು? ಅದೇ ಅವ್ರ ಹೊಲೆಯ ಕೊಳ್ಳೋನೆ ಮಾದಿ ಕೇಳ್ತಾರ ಅವರು. ಹೌದು ಅಲ್ರಿ, ಅಂತ ಮತ್ತ ವಚನವನ್ನ ನಮ್ಗ ಇವ್ರು ಅಪ್ಪ ಬಸವನವರು ಬಹಳ ಒಂದು ನೋಡಕ್ ನೋಡ್ ನಮ್ಗೆ ಬಹಳ ಒಳ್ಳೆಯ ಒಂದು ಕೆಲಸ ಮಾಡಿದ್ದಾರೆ. ಅವಾಗನೆ ಈ ಅಪ್ಪ ಪಾಪ ಗಾಂಧೀಜಿಯವರು ನಮ್ಗೆ ಕಾಯಕ ಸಿದ್ಧಾಂತ ಒಂದು ಮಾತು ನಮಗೆ ಗೊತ್ತಾಯ್ತು. ಅಪ್ಪ ಬಸವನವರು ಅವಾಗ 12 ಜನದಲ್ಲಿ ಎಲ್ಲವನ್ನು ಹೇಳ್ಬಿಟ್ಟು, ಅಪ್ರಶಿತಿ ನಿವಾರಣೆ, ಜಾತಿಯತೆ ಇವೆಲ್ಲವನ್ನು, ಮೂಢನಂಬಿಕೆ, ಇನ್ನ ಕಾರ್ಯಕಂಬ, ದೇಹ ವೇದ್ಯಗಳು ಅಂತ ಹೇಳ್ಬಿಟ್ರು. ಇವ್ರು ಏನ್ ಮಾಡ್ರು, ಕೆಲವರ್ಗದವರಿಗೆ ಒಂದು ಮಾರಿ ಮಸಣಿ ದುರ್ಗವಾದಿ ಅಮಾವಾಸ್ಯೆ ಕೆಲವರ್ಗದವ್ರಿಗೆ ಇಟ್ಬಿಟ್ರು. ಹೌದು, ಹೆಚ್ಚಿನವರಿಗೆ ಮ್ಯಾಗಿನ ಜಾತಿ, ಹನುಮಂತ ಇವೆಲ್ಲ 108 ದೇವರ ಮಾಡ್ಬೇಕು. ಹೌದು, ನಮಗ ಅದ ಒಂದು ವೈಷ್ಣವಿ ಅಂತ ಈ ಒಂದು ಮೇಲ್ಮಟ್ಟದವರು ಅದೊಂದು ದೇವರ ಅವರಲ್ಲೂ ವರ್ಗೀಕರಣ ಮಾಡಿಬಿಟ್ರು. ಹೌದು ಅಂದ್ರೆ ಏನಾರ ವರ್ಗೀಕರಣ ಅಂದ್ರ ಈ ಕೆಲವರ್ಗವರಿಗೆ ದುರ್ಗೋದ್ಯಮ ಈ ಮಾಡಿಬಿಟ್ರು. ಅವ್ರಿಗೆ ಹೆಚ್ಚಿನವ್ರಿಗೆ ಈ ಹೆಚ್ಚಿನ ಜಾತಿಯವ್ರಿಗೆ ನಾವು ಬೇರೆ ಬೇರೆ ಹೆಚ್ಚಿನ ಯಾರು ಕೂಡ ಅಂತ ಜಾತಿ ಯಾರು ಕೂಡ ನಮ್ಮ ಹೆಚ್ಚಿನ ದೇವರ್ಗೋತಿಯಿಂದ ಅವ್ರು ಮಾಡಿಬಿಟ್ರು. ಭಗವಂತನ ಬಗ್ಗೆ ಯಾರು ಕೂಡ ಸ್ಪಷ್ಟವಾಗಿ ಯೋಚನೆ ಮಾಡಬಾರ್ದು ಅಂತ ಅಲ್ಲಲ್ಲೇ ಅವ್ರನ್ನ ಕಟ್ಟಿ ಹಾಕಲಾಯ್ತು. ಹಾ, ಕಟ್ಟಿ ಹಾಕಿದ್ರು ನೋಡ್ರಿ, ನೀರ್ ಕೊಡ್ಲಾಕತ್ತಿ, ನೀರ್ ಸುಖಿ ಅಸ್ಪತ್ರೆ ಅವ್ ಪಾಪ ಅಲ್ಲ ಒಲೆ ಒಲೆ ಎಂಬುದು ಇರತ್ತ. ಅದು ಹಲ್ಲು ಎಲ್ಲ ಬಿದ್ದ ನಾಲಿಗೆಯಲ್ಲಿ ಹಲ್ಲು ನೋಡಿ, ಅದನ್ನೇ ಎತ್ತರ ಹೊಳೆ ಅಂತ ಹೇಳ್ತಾರ. ಜೇಡದ ಅಶ್ಮಿನವ್ರು ಹೇಳ್ತಾರ, ಅನ್ನೋರು ಜೇಡದ ಅಶ್ಮಿನವರು ಒಲೆ ಒಲೆ ಅಂತ ಹೇಳ್ತಾರ್ರಿ. ಅಲ್ಲ, ನೀವು ಹಲ್ಲು ಎಲ್ಲ ಬಿದ್ದ ಬಾಯಲ್ಲಿ ಅಲ್ಲದ ನೋಡಿದ್ರೆ ಅದೇ ಹೊಳೆ ಅಂತ ಹೇಳ್ತಾರೆ. ಆ ಹೊಳೆಯರ ಬಾಯೊಂದು ಎಲ್ಲೂ ಉಂಟಿದ್ದರೆ ಹೊಳೆ ಹೊಳೆ ಎಂಬುದು ಲೋಕವೆಲ್ಲ. ಹೌದು, ಹಲವು ಎಲ್ಲ ಬಿದ್ದ ನಾಲಿಗೆಯಲ್ಲಿ ಅಲ್ಲದ ನೋಡಿದರೆ ಅದೇ ಹೊಳೆ ಅಂತ ಹೇಳ್ತಾರೆ. ಗಿಡದ ಅಜ್ಮನ ಹೇಳ್ತಾರೆ ಇದು ಮಾತನ್ನ, ಗಿಡದ ಅಜ್ಮನ ವಚನವನ್ನು ಹೇಳ್ತಾರೆ. ಅದಕ್ಕೆ ನಾವು ಹೊಲೆ ಹೊಲೆ ಯಾವ್ದಕ್ಕೆ ಹೊಲೆ ಅನ್ಬೇಕು? ಅಡ್ಡ ಹೋಗುವ ದಾರಿಗೆ ಮುಳ್ಳವನಿತ್ತರೆ ಅದು ಹೊಲೆಯ, ತಂದೆ ತಾಯಿಗೆ ಪ್ರತಿ ಉತ್ತರ ಕೊಟ್ಟವನೇ ಹೊಲೆಯ. ಹೌದು, ಆಚಾರಗಳಲ್ಲಿ ಹೊಲೆತನ ಯಾವ್ದು ಅನ್ನೋದನ್ನ ಬರ್ತದೆ ನಮ್ಮನೆ ವಚನ. ಯಾವಂದ್ರೆ ಈ ನೋಡ್ರಿ, ಲಿಂಗ ಮುದ್ರೆ ಇಲ್ಲದೆ ನಾವು ಉಪಯೋಗ ಮಾಡೋದಿಲ್ಲ. ನಾವು ಆ ಮನೆಗೆ ಸುದ್ದಿ ಪ್ರತಿಯೊಬ್ಬರಿಗೂ ಲಿಂಗ ತಾಣಿ ಮಾಡೋದು, ಇಂಥವೆಲ್ಲ ಬಹಿ
ಲಿಂಗಮುದ್ರೆ ಒತ್ತಬೇಕಾತಾರ ಪ್ರತಿಯೊಂದಕ್ಕೂ. ಹೌದು, ಪ್ರತಿಯೊಂದು ಈಗ ವಸ್ತ್ರವನ್ನ ಒದಿಬೇಕಾರ ಅದಕ್ಕೆ ಓಂ ಶ್ರೀ ಗುರು ಸ್ವರಂಗಾನ್ಮ ಅಂದೇ ನಮಗ ಈ ಶರೀರಕ್ಕೆ ಅದನ್ನ ನಾವು ಸಂಸ್ಕಾರ ಕೊಟ್ಟೆ ನಾವು ಉಪಯೋಗ ಮಾಡ್ಕೋಬೇಕಂತ. ಹೌದು ಹೌದು, ಪ್ರತಿಯೊಂದು ವಸ್ತುನು ನಾವು ಏನು ಉಪಯೋಗ ಮಾಡ್ತೀವಿ ಪ್ರತಿಯೊಂದು ವಸ್ತುನು ನಾವು ಆ ಲಿಂಗಮುದ್ರೆ ಒತ್ತಿ ಆ ನಮ್ಮ ಸಂಸ್ಕಾರವನ್ನು ಕೊಟ್ಟು ಅದನ್ನ ಉಪಯೋಗ ಮಾಡ್ಕೋಬೇಕು. ಪ್ರತಿಯೊಂದು ವಸ್ತುನು ಅದ್ರ ಹೇಳ್ತಾರ ಲಿಂಗ ನಯನದಲ್ಲಿ ನೋಡುತ್ತಾ, ಲಿಂಗ ಜೀವೆಯಲ್ಲಿ ನುಡಿಯುತ್ತಾ, ಲಿಂಗ ನಯನದಲ್ಲಿ ನೋಡುತ್ತಾ, ಲಿಂಗ ಪಾದದಲ್ಲಿ ನಡೆಯುತ್ತಾ, ಅದಕ್ಕೆ ಪ್ರತಿಯೊಂದು ರಂಗ ಸರ್ವಾಂಗಲಿಂಗಿ ಅಲ್ಲ ಸರ್ವಾಂಗಲಿಂಗಿ ಚರಣ ಅಂತ ಹೇಳ್ತಾರ ಮುರುಗಿ ಮಾರೇವರು ಅಂತ ಹೇಳ್ತಾರ. ಪ್ರತಿಯೊಂದು ನಾವು ನಡೆ ನುಡಿ ಎಲ್ಲವನ್ನು ಆ ಸರ್ವ ಲಿಂಗ ಭೋಗೋಪಭೋಗಿಗಳು ಆಗ್ಬೇಕು. ಆಗ ಒಂದು ಆವಾಗ ದೈವೀಕರಣ ನಮಗ ಇರೋದು ಬರ್ತಾ ಇದೆ. ಅದಕ್ಕಂತ ಆ ಒಂದು ಕ್ಷಣ ನಿಲುವನ್ನ ಅಪ್ಪ ಬಸವನವರು ನಮ್ಗೆಲ್ಲವನ್ನು ಕರುಣಿಸಿದ್ದಾರೆ. ಅದನ್ನ ಆ ಮಾರ್ಗದಲ್ಲಿ ಬಿಟ್ಟು ನಾವು ಅಸ್ಪೃಶ್ಯತೆ, ನಾವು ಅವ್ರ ಕೀಳು ಜಾತಿ, ನಾವು ಮೇಲು ಜಾತಿ, ಈ ಜಾತೀಯತೆಯನ್ನ ನಿರ್ಮೂಲನೆ ಮಾಡೋದ್ ಹೊರತು ಈಗ ನಮ್ಮ ದೇಶದ ಒಂದು ಸ್ಥಿತಿ ಹೀಗೆ ಇರೋದನ್ನಾರ. ಹೌದು, ಯಾವತ್ತು ಅಭಿವೃದ್ಧಿಶೀಲ ದೇಶ ಆಗೋಕ್ ಸಾಧ್ಯನೇ ಇಲ್ಲ. ಇದಿಲ್ಲೇ ಇಲ್ಲೇ ಹೊಡೆದಾಡ್ಕೊಂಡು ನೀನು ಮೇಲು ನಾನು ಕೀಳು ನಾನು ಅಂತವ್ನು ನೀನು ಅಂತವ್ನು ಅನ್ಕೊಂಡು ಇಲ್ಲೇ ಇದ್ದು ಬಿಡ್ರಿ. ಯಾರು ಓದ್ಬೇಡ್ರಿ, ಕಾಯಕ ಮಾಡ್ಬೇಡ್ರಿ, ಸತ್ಯಶುದ್ಧ ಕಾಯಕ ಮಾಡಬೇಡಿ. ಇಲ್ಲೇ ಇದ್ರೆ ನಾವು ದೇಶ ಹೆಂಗ್ ಮುಂದುವರಿಯುತ್ತೆ? ಯಾವಾಗ ಹೇಳ್ತಾರಲ್ಲ, ಯಾವಾಗ ವಿಶ್ವಗುರು ಆಗೋದು ಭಾರತ? ಇವುಗಳು ಹೋಗ್ಬೇಕು, ಇಲ್ಲಿಂದ ಆಗ್ಬೇಕು, ಬೇರಿನಿಂದ ಆಗ್ಬೇಕು ಇದು. ಹಾ ಅಲ್ವಾ? ಹೌದು ಹೌದು, ಮಾನವನಲ್ಲಿ ಆ ಶಕ್ತಿ, ಹೌದು, ಆ ಬಸವ ಶಕ್ತಿ ಅಥವಾ ಆತ್ಮ ಏನ್ ಅನ್ಕೊಳ್ ಬಸವ ಶಕ್ತಿ ನಾವ್ ಅನ್ಕೋತೀವಿ. ಹೌದು, ಆ ದೈವ ಶಕ್ತಿ ಅಂತ ನಾವ್ ಅನ್ಸ್ತಿರಲ್ಲ, ಆ ದೈವ ಶಕ್ತಿ ನಮ್ಮಲ್ಲಿ ತುಂಬಿಕೊಂಡು ಆ ಒಂದು ದೈವತ್ವವನ್ನು ನಾವು ಪ್ರತಿಯೊಬ್ಬರಲ್ಲೂ ಕಾಣಬೇಕು, ಪ್ರತಿಯೊಬ್ಬರಲ್ಲೂ ನೋಡ್ಬೇಕು, ಆ ಅನುಭವಿಸ್ಬೇಕು. ಆ ಅನುಭವದಿಂದ ಮಾತ್ರ ಈ ಅಪಶಕ್ತಿ ನಿವಾರಣೆ ಸಾಧ್ಯ. ಕಡತಾಯ ನಾವು ಪಾಪ ಕೀಳು ಕೊಡ್ತೇನೆ ಅಲ್ಲಿ ಕರ್ಣಗಳ ಎಜೆನ್ಸಿ ಜಗಳಿಗೆ ಕೇಳ್ತಾರ ಅವರು. ಎಂತ ಪ್ರಶ್ನೆ ನೋಡಿ, ಯಾರಾದ್ರೂ ಉತ್ತರ ಕೊಡ್ತಾರ? ದಾಸರು ಹೇಳ್ತಾರ, ಜನರು ಹೇಳ್ತಾರ, ಸಂತರು ಹೇಳ್ತಾರ, ಹೌದು, ಎಲ್ಲರೂ ಹುಟ್ಟುದು ಒಂದೇ ರೀತಿ. ಖಂಡಿತ, ಈ ನಡುವೆ ಬಂದಿದೆ ನಮಗ್ ಕತ್ತಲಿದೆ. ನಾನು ಹೆಚ್ಚಿನವ, ನಾನು ಕೆಳವರ್ಗದವ ಅಂತ ಹೇಳಿದ್ರೆ ಲಿಂಗ ಮುಟ್ಟದವನೇ ಕೀಳ ಜಾತಿ. ಲಿಂಗ ಮುಟ್ಟದವನೇ ಯಾವ್ದು? ಆ ಲಿಂಗವನಂದ್ರೆ ಪರಮಾತ್ಮ, ನಾವು ಯಾವ್ದು ಚೇತನ ಮುಟ್ಟ ಅದೇ ಲಿಂಗ. ಅರಿವನ್ನ ಜಾಗೃತಗೊಳಿಸಿಕೊಳ್ಳದವನು ಅಂತ. ಅರಿವನ್ನ ಜಾಗೃತ ಮಾಡ್ಕೋಬೇಕು ನಮ್ಮ ಅರಿವನ್ನ. ಆ ಬುದ್ಧಿಯನ್ನು, ಬುದ್ಧಿಮಟ್ಟತೆಯನ್ನು ಹೆಚ್ಚಿ ಮಾಡ್ಕೊಂಡು ಪ್ರತಿಯೊಬ್ಬರು ಸರ್ವಾಂಗ ಲಿಂಗಿಗಳಾಗಿ ನಾವು ಆ ಶರಣರ ಒಂದು ಸಂತಾನಕ್ಕೆ, ನಾವು ಶರಣ ಧರ್ಮಕ್ಕೆ ನಾವು ತಲೆ ಬಾಗಲೇಬೇಕು. ಅದೇ ನಮಗೆ ಮುಂದೆ ನಮಗೆ ಶಾಂತಿ ಅಥವಾ ಈ ಶುಭಕ್ಷ ಒಂದು ದೇಶ ಅಂತ ನಾವು ಅನ್ಕೋಬೇಕಾರ ಈ ಶರಣರ ಒಂದು ಸಂತರ ಒಂದು ನಾಡಿನಲ್ಲಿ ನಾವು ಬೆಳಬೇಕಾರ ಇದೇ ನಮಗೆ ಪ್ರತಿಯೊಬ್ಬರು ನಮಗೆ ದಾರಿದೀಪ ಆಗ್ಬೇಕು, ಮಹಾತ್ಮರನ್ನ ಅಣ್ಣವರೇ ಸತ್ಯವಾದ ಮಾತು, ತುಂಬಾ ಧನ್ಯವಾದ. ದಯಾನಂದ್ ಸಿಂಧಗಿ ಅಣ್ಣವರೇ ಕರೆ ಮಾಡಿ ಮಾತನಾಡಿದ್ದಕ್ಕೆ ಶರಣು ಶರಣಾರ್ಥಿ. ದಯಾನಂದ್ ಸಿಂಧಗಿ ಅಣ್ಣವರು ರಬ್ಕವಿಯಿಂದ ಕರೆ ಮಾಡಿ ಮಾತನಾಡಿದ್ರು. ವಚನ ಸಾಹಿತ್ಯದ ಆಧಾರದ ಮೇಲೆ ವಚನಗಳನ್ನ ಉದಾಹರಣೆಯನ್ನಾಗಿ ಕೊಟ್ಟು ಏನು ನಮ್ಮ ಬಸವಾದಿ ಶರಣರ ಸಂದೇಶ ಆಗಿತ್ತು ಅನ್ನೋದನ್ನ ತಿಳಿಸಿದ್ರು. ವೀಕ್ಷಕರ, ಇಲ್ಲೊಂದು ವಚನ ಇದೆ, ಅತ್ಯದ್ಭುತವಾದಂತಹ ಒಂದು ವಚನ. ಶೆಟ್ಟಿ ಎಂಬೆನೆ ಸಿರಿಯಾಳನ, ಮಾದಾರನೆಂಬೆನೆ ಚೆನ್ನಯ್ಯನ, ಡೋಹಾರನೆಂಬೆನೆ ಕಕ್ಕಯ್ಯನ, ಮಡಿವಾಳನೆಂಬೆನೆ ಮಾಚಯ್ಯನ, ಆನು ಹಾರುವನೆಂದಡೆ, ಆನು ಹಾರುವನೆಂದಡೆ, ಕೂಡಲ ಸಂಗಮ ದೇವ ನಗುವನಯ್ಯ. ನೋಡಿ, ಅಪ್ಪಬಸವಣ್ಣವರು ಎಷ್ಟು ಅದ್ಭುತವಾಗಿ, ಎಷ್ಟು ಸರಳವಾಗಿ ನಮ್ಮ ಕನ್ನಡ ಭಾಷೆಯಲ್ಲಿಯೇ ಈ ವಚನ ಸಾಹಿತ್ಯವನ್ನು ಕೊಟ್ಟಿದ್ದಾರೆ. ಇಂದಿನ ವಿಷಯ ವೀಕ್ಷಕ ಬಂಧುಗಳೇ, ಅಪ್ಪಬಸವಣ್ಣನವರ ಒಂದು ವಚನದ ಸಾಲುಗಳು ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ನೆಲನೊಂದೇ ಹೊಲಗೇರಿ ಶಿವಾಲಯಕ್ಕೆ, ಜಲವೊಂದೇ ಶೌಚಾಚಮನಕ್ಕೆ, ಕುಲವೊಂದೇ ತನ್ನ ತಾನರಿದವಂಗೆ. ಏನು ಇವತ್ತು ಸಮಾಜ ಸಬಲೀಕರಣ ದಿವಸವನ್ನು ಆಚರಣೆ ಮಾಡ್ತಾ ಇದ್ದೀವಿ ನಾವು, ಈ ನಿಟ್ಟಿನಲ್ಲಿ ಇವತ್ತು ಮಾತನಾಡ್ತೀವಿ. ಹೇಗಿತ್ತು ಕರಕಷ್ಟಕರ ಪರಿಸ್ಥಿತಿ 12ನೇ ಶತಮಾನದಲ್ಲಿ? ಆದಾಗ್ಯೂ ಬಸವಣ್ಣನವರ ನಂತರದಲ್ಲಿಯೂ ಒಂದಷ್ಟು ಸಮಾಜ ಸುಧಾರಣೆ ಆದರೆ ಮತ್ತೆ ಸಮಾಜದಲ್ಲಿ ಈ ಜಾತೀಯತೆ ಎನ್ನುವಂತಹ ವಿಷಬೀಜ ಅದು ಬರ್ತಾನೇ ಹೋಯಿತು. ಮತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾಲದಲ್ಲಿಯೂ ಇದು ಇತ್ತು. ಇದನ್ನು ನಿರ್ಮೂಲನೆ ಮಾಡೋಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪಟ್ಟಂತಹ ಪರಿಶ್ರಮ ಅಷ್ಟಿಷ್ಟಲ್ಲ, ಇವತ್ತು ನಮಗೆ ಅತ್ಯದ್ಭುತವಾದಂತಹ ಸಂವಿಧಾನ ಸಿಕ್ಕಿದೆ. ಇದಕ್ಕೆ ಕಾರಣಕರ್ತರು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇದಕ್ಕೆ ನಾವೆಲ್ಲರೂ ಕೂಡ ಋಣಿಯಾಗಿರಬೇಕು. ಒಂದು ಕಡೆ ಹೇಗೆ ನಮ್ಮ ಇಂಡಿಯನ್ ಕಾನ್ಸ್ಟಿಟ್ಯೂಷನಲ್ಲಿ ಹೇಳಲಾಗುತ್ತೋ, ಏನು ಪ್ರೈಮ್ ಮಿನಿಸ್ಟರ್ರ ಮಗ ಪ್ರೈಮ್ ಮಿನಿಸ್ಟರ್ ಆಗೋಕ್ಕೆ ಸಾಧ್ಯನಾ? ಇಲ್ಲ. ಅದೇ ರೀತಿ ಇಂಥ ಕಾಯಕವನ್ನು ಮಾಡೋರು ಅವ್ರ ಮಗ ಕೂಡ ಅದೇ ಕಾಯಕ ಮಾಡಬೇಕಾ? ಇಲ್ಲ. ಓದಿ ಅದು ಅವರ ಆಸಕ್ತಿಗೆ ಅನುಗುಣವಾಗಿ ಅವರು ಯಾವುದೇ ಕಾಯಕವನ್ನು ಮಾಡಬೇಕು, ಮತ್ತು ಅವರು ಮಾಡುವಂಥ ಕಾಯಕದ ಆಧಾರದ ಮೇಲೆ ಅವರನ್ನು ಮೇಲಾಗಲಿ ಕೀಳಾಗಿಯಾಗಿ ಕಾಣಲು ಸಾಧ್ಯವಿಲ್ಲ ಅಂತ ನಮ್ಮ ಧರ್ಮಪಿತರು ಅಪ್ಪಬಸವಣ್ಣನವರು ತಿಳಿಸಿದ್ದಾರೆ. ವೀಕ್ಷಕರೇ, ಈಗ ಮತ್ತೊಂದು ಕರೆ ಸಿದ್ಧವಾಗಿದೆ, ಬನ್ನಿ ಅವ್ರನ್ನ ಮಾತಾಡ್ಸೋಣ. ಹಲೋ, ಹಲೋ, ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿಗಳು. ತಮ್ಮ ಹೆಸರಪ್ಪರೆ? ನಾವು ಶರಣು ಕಟ್ಟಿಮನಿ ಅಂತ ಹೇಳಿ ಮಾತಾಡ್ತೇವೆ. ಶರಣು ಕಟ್ಟಿಮನಿ ಅಂತ ನಪ್ಪರೆ ತಮ್ಮ ಹೆಸರು? ಹೌದು. ಹಾ, ಯಾವ ಊರಪ್ಪರೆ ತಮ್ಮದು? ಹೌದು, ನಮ್ದು ರಾಜೂರು ಗಜೇಂದ್ರಗಡ ಗದಗ ಡಿಸ್ಟ್ರಿಕ್ಟ್. ಹಾ ಹಾ, ಗಜೇಂದ್ರಗಡ ಅಪ್ಪರೆ ಮಾತನಾಡಿ, ಇವತ್ತಿನ ವಿಷಯ ಗೊತ್ತಾಯ್ತಾ ತಮಗೆ? ಹೌದು ಸರ್, ಗೊತ್ತಾಯ್ತು. ಹೇಳಿ, ಏನ್ ಹೇಳ್ತೀರಾ ಇದ್ರ ಬಗ್ಗೆ? ಈಗ ನಮ್ಮ ಸಾಮಾಜಿಕ ವ್ಯವಸ್ಥೆಯಲ್ಲಿ ಬಸವಣ್ಣನವರು ಅಂತಂದ್ರೆ ಬಹಳ ಅದ್ಭುತವಾಗಿರತಕ್ಕಂಥ ವ್ಯಕ್ತಿಗಳು. ಅವರ ಒಂದು ಚಿಂತನೆಗಳಾಗಿರ್ಬೋದು, ಅವರನ್ನ ಅನ್ನ ಅನ್ನುವಂತ ಹೆಸರಿನಿಂದ ಗುರುತಿಸಿರ್ತಕ್ಕಂಥದ್ದು, ಪ್ರಪಂಚದಾದ್ಯಂತ ಜಗಜ್ಯೋತಿ ಅಂತ ಕರೆಸ್ಕೊಂಡಿರ್ತಕ್ಕಂಥವ್ರು. ಅಂಥವ್ರು ನಮ್ಮ ನಾಡಿನೊಳಗೆ ಬಾಳ್ ಬದುಕಿರೋದು ನಮ್ಮೆಲ್ಲರ ಪುಣ್ಯ. ಅಂಥವ್ರು ಬದುಕಿರ್ತಕ್ಕಂಥ ಪುಣ್ಯ ಭೂಮಿಯಲ್ಲಿ ನಾವು ಜೀವನ ಮಾಡ್ತಾ ಇರೋದು ನಮ್ಮ ಅದೃಷ್ಟ. ಹೌದು ಹೌದು, ಅಂತ ಭೂಮಿಯೊಳಗ ಅಂಥವರ ಒಂದು ಈ ಒಂದು ಪುಣ್ಯ ಭೂಮಿಯಲ್ಲಿ ಬದುಕ್ತಾ ಇರತಕ್ಕಂಥ ನಾವುಗಳು ಅವರನ್ನ ದೇವರು ಅಂತ ಸ್ವೀಕಾರ ಮಾಡ್ಕೊಂಡಿದ್ದೀವಿ. ಆದ್ರೆ ಅವರ ತತ್ವಗಳನ್ನ ಮಾತ್ರ ಒಪ್ತಾ ಇಲ್ಲ. ಇದು ಯಾವ ರೀತಿ ಅಂತ ನನಗ ಅರ್ಥ ಆಗ್ತಾ ಇಲ್ಲ. ಜೊತೆಗೆ ಅವರೊಂದಿಷ್ಟು ತತ್ವಗಳು, ಅವರ ಆಚರಣೆಗಳು, ಅವ್ರು ಮಾಡ್ತಾ ಇರ್ತಕ್ಕಂಥ ರೀತಿಗಳು, ಅವರು ಹೇಳುವಂತ ವಿಚಾರಗಳು ಮಾನವ ಧರ್ಮಕ್ಕೆ ಬಹಳ ಅತ್ಯುತ್ತಮವಾಗಿರತಕ್ಕಂಥ ಮಾರ್ಗ ಹಾಕಿಕೊಟ್ಟವರು ಬಸವಣ್ಣವರು. ಹೌದು, ಅವರು ತಮ್ಮ ಬದುಕಿನ ಸ್ವತಃ ತಾವೇ ತಾವು ಚಿಕ್ಕವರಾಗಿರ್ಬೇಕಾದ್ರೆ ಅವ್ರ ತಂದೆ ಅವ್ರಿಗೆ ಪಾದರಕ್ಷಣ ತಂದಿರತಕ್ಕಂಥ ಆ ಕೀಳ ಜಾತಿಯ ಹೊಲಿಯರು ಅಂತ ಅನ್ಸ್ಕೊಂಡವ್ರು ಪಾದರಕ್ಷೆಗಳನ್ನ ತೆಗೆದುಕೊಂಡು ಬಂದಿರ್ತಕ್ಕಂಥ ಸಂದರ್ಭದೊಳಗೆ ಅವ್ರ ತಾಯಿಗೇನೆ ಕೇಳಿರ್ತಕ್ಕಂಥದ್ದು ಪ್ರಶ್ನೆಯನ್ನ, ಆ ಪಾದರಕ್ಷೆಗಳನ್ನ ಅವರು ತಾಯಿ ಏನೋ ಶುದ್ಧೀಕರಿಸಿ ಒಳಗ್ ತಗೊಳ್ತಾರೆ ಏನೋ ಆಗುತ್ತೆ ಸಂದರ್ಭ ಅಲ್ವಾ? ಗೋವಿನ ಒಂದು ಗೋಮಯವನ್ನ ಸಿಂಪಡಿಸಿ ಪ್ರೋಕ್ಷಣೆ ಮಾಡಿ ಒಳಗಡೆ ತಗೋತಾರೆ. ಅವಾಗ ಆ ತಾಯಿಯನ್ನ ಕೇಳ್ತಾರೆ ಬಸವಣ್ಣವರು, ಅವ ಅಮ್ಮ ನೀನ್ ಸ್ವಲ್ಪ ಯಾಕೆ ಹಿಂಗ್ ಮಾಡದ್ ಅಂತ ಕೇಳಿದಾಗ ಅದು ಪವಿತ್ರ ಆಗುತ್ತೆ, ಅವರು ಕೆಳವರ್ಗದವರು ಅವ್ರು ಮುದ್ರಿತಾರೆ ಅದು ಅಪವಿತ್ರ, ಅದ್ರ ಮೇಲೆ ಗೋಮಯವನ್ನ ಸಿಂಪಡಿಸಿದ್ರೆ ಅದು ಪವಿತ್ರ ಆಗುತ್ತೆ, ಅದನ್ನ ನಾವು ಒಳಗಡೆ ತಗೋಬಹುದು ಅಂತ ಹೇಳ್ತಾರೆ. ಸ್ವಲ್ಪ ಮೊದಲೇ ಹೇಳಿದ್ರೆ ಆ ವ್ಯಕ್ತಿಯನ್ನು ಕರೆದು ನಿಲ್ಲಿಸಿ ನಾವು ಸ್ವಲ್ಪ ಗೋಮಯವನ್ನ ಸಿಂಪಡಿಸಿ ಒಳಗ್ ಕರಿಬಹುದಾಗಿತ್ತಲ್ಲ ಅಂತ ಒಂದು ತತ್ವ ಬಸವಣ್ಣವರು. ಮತ್ತೆ ಅಂತ ಬಸವಣ್ಣವ್ರ ದೇವ್ರು ಅಂತ ಸ್ವೀಕಾರ ಮಾಡ್ಕೊಳ್ತಾರೆ, ಗುಡಿ ಕಟ್ತಾರೆ, ಅವ್ರಿಗೆ ರಥೋತ್ಸವ ಮಾಡ್ತಾರೆ, ತೇರ್ ಎಳಿತಾರೆ, ಮನೇಲಿ ಫೋಟೋ ಹಾಕೊಂಡು ಪೂಜೆ ಮಾಡ್ತಾರೆ. ಆದ್ರೆ ಅವ್ರ ತತ್ವಗಳೇ ಆಗ್ಬೇಡ ಅಂತ ನಾಡಿನ ಜನರು. ಸತ್ಯ, ಬಹಳ ಸಮಂಜಸವಾಗಿದೆ ನಿಮ್ಮ ಪ್ರಶ್ನೆ, ಬಹಳ ಅತ್ಯದ್ಭುತವಾಗಿದೆ ನಿಮ್ಮ ಪ್ರಶ್ನೆ ಅಪ್ಪರೆ, ದಯವಿಟ್ಟು ಮುಂದುವರಿಸಿ. ಆ ರೀತಿಯಾಗಿರ್ತಕ್ಕಂಥ ಚಿಂತನೆಗಳು ಬಸವಣ್ಣನ ಅವರು ಬಾಳೆ ಬದುಕಿರ್ತಕ್ಕಂಥ ಅವ್ರ ಬೆಲೆ ನಮ್ಗೆ ಅರ್ಥ ಆಗ್ಲಿಲ್ಲ ನಮ್ಮ ಸಮಾಜಕ್ಕೆ. ಅವ್ರು ಏನ್ ಮಾಡಿರ್ತಕ್ಕಂಥದ್ದನ್ನು ವಿರೋಧಿಸಿ ನಿಂತರು ಸಾಮಾಜಿಕ ವ್ಯವಸ್ಥೆ. ಅದಕ್ಕ ಅಂತ ಒಂದು ಬಸವಣ್ಣವ್ರ ನಾಡನ್ನ, ಬಸವಣ್ಣವರ ತತ್ವಗಳನ್ನ ಬದುಕಿನೊಳಗ ಅಳವಡಿಸ್ಕೊಳ್ತಾ ಹೋದ್ರೆ ಇದು ಶರಣರ ನಾಡು ಆಗುವುದರ ಸಂಶಯ ಇಲ್ಲ. 12ನೇ ಶತಮಾನ ಅಂತಂದ್ರೆ ಬಸವಾದಿ ಪ್ರಮುಖರು ಸುಮಾರು 671 ಜನ ವಚನಕಾರರು ಪ್ರಮತರು ಅಂದ್ರೆ 770 ಅಮರಗಣಗಳು, ಅದರಲ್ಲಿ 300ಕ್ಕೂ ಹೆಚ್ಚು ವಚನಕಾರರು. ಹೇಳಿ ಹೇಳಿ. ವಚನಕಾರರು ಅವರೆಲ್ಲ ವಚನಕಾರರು ಬಹಳ ಅವ್ರ ವೃತ್ತಿಯಿಂದ ಏನಾದ್ರೂ ಮಾಡಿರ್ಲಿ, ಆದ್ರೆ ಅವ್ರ ಅನುಭವಗಳಿಂದ ಸಾಕಷ್ಟು ವಚನಗಳನ್ನು ರಚನೆ ಮಾಡ್ತಾರೆ. ಅಂತೆಲ್ಲ ವಚನಗಳು ಇವತ್ತು ನಮ್ಮೆಲ್ಲರ ಬದುಕಿಗೆ ದಾರಿ ದೀಪ ಆಗ್ತವೆ. ಅಂತಹ ಒಂದು ಬದುಕು, ಅಂತಹ ಒಂದು ಜೀವನ ರೂಪಿಸಿಕೊಟ್ಟಿರ್ತಕ್ಕಂಥ ಅವ್ರನ್ನ ಸಮಾನತೆಯನ್ನು ಸಾರ್ಲಿಕ್ಕೆ, ನಮ್ಮ ಸಮಾನತೆಯನ್ನ ಸಾರ್ಲಿಕ್ಕೆ ಅವ್ರು ಮಾಡಿರ್ತಕ್ಕಂಥ ಕಾರ್ಯಗಳು ಎಷ್ಟು ಅರ್ಥಪೂರ್ಣವಾಗಿದ್ವು. ಆದ್ರೆ ಆ ಕಾರ್ಯ, ಅವರ ಒಂದು ಮಾತುಗಳು, ಅವರ ಚಿಂತನೆಗಳು ನಮ್ಮ ಬದುಕಿಗೆ ಮಾರ್ಗದರ್ಶನ ಆಗ್ಬೇಕಾಗಿತ್ತು. ಕೇವಲ ಅವರನ್ನು ಮಾತ್ರ ನಮ್ಮ ಮನೆಯಲ್ಲಿ ಫೋಟೋಗಳನ್ನ ಹಾಕೊಂಡು ನಮ್ ನಮ್ ಜಾತಿಗೆ ಒಬ್ಬೊಬ್ಬರನ್ನ ಸ್ವೀಕಾರ ಮಾಡ್ಕೊಂಡು, ಈಗ ಮಡಿವಾಳ ಮಾಚಯ್ಯ, ಅಂಬಿಗರ ಚೌಡಯ್ಯ, ಹಡಪದ ಅಪ್ಪಣ್ಣ, ಆಮೇಲೆ ಈ ಪ್ರಥಮ ಆದ್ಯ ವಚನಕಾರ ಅನ್ಸ್ಕೊಂಡು ಜೇಡದಾಸಿಮಯ್ಯ, ಅಕ್ಕಮಹಾದೇವಿ, ಅವ್ರನ್ನೆಲ್ಲರನ್ನು ನಮ್ ಒಬ್ಬೊಬ್ಬ ಜಾತಿಗೆ ಒಬ್ಬೊಬ್ಬರು ಅಂತ ಸ್ವೀಕಾರ ಮಾಡ್ಕೊಂಡು ಅವ್ರದೇ ಆಗಿರತಕ್ಕಂಥ ಒಂದು ಜಯಂತಿಯನ್ನ ಮಾಡಿ ಆ ಜಯಂತಿಯನ್ನ ಒಂದು ಕೇವಲ ಒಂದು ವರ್ಗಕ್ಕೆ ಮಾತ್ರ ಮೀಸಲು ಮಾಡ್ಬಿಟ್ವಿ ನಾವು ವಚನಕಾರರನ್ನ. ಆ ಜಯಂತಿಯನ್ನ ಆ ವರ್ಗದವ್ರು ಮಾತ್ರ ಆಚರಣೆ ಮಾಡ್ಬೇಕು. ಬಸವಣ್ಣವ್ರ ವಚನ, ಬಸವಣ್ಣವ್ರ ಜಯಂತಿ ಬಂದ್ರೆ ಬಸವಣ್ಣನವರ ಆರಾಧಕರು ಮಾತ್ರ ಬಸವ ಜಯಂತಿಯನ್ನು ಮಾಡ್ಬೇಕು. ಆ ರೀತಿ ಚೌಡಯ್ಯನವ್ರ ಜಯಂತಿ ಬಂದ್ರೆ ಅಂಬಿಗರ ಜನಾಂಗ ಮಾತ್ರ ಆಚರಣೆ ಮಾಡ್ಬೇಕು. ಈ ತರ ಇದು ಬಹಳ ನೋವು ಖೇದಕರವಾಗಿರುತ್ತೆ. ಶರಣರ ಸಂದೇಶಗಳನ್ನ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಅಲ್ಲೇ ನಾವು ಎಡವಿರೋದು. ಯಾವತ್ತು ಈ ಜಯಂತಿಗಳನ್ನ ಎಲ್ಲರೂ ಕೂಡ, ಎಲ್ಲಾ ಶರಣರ ಜಯಂತಿಗಳನ್ನ ಲಿಂಗವಂತ ಧರ್ಮೀಯರು ಎಲ್ಲರೂ ಕೂಡ, ಬಸವ ಪ್ರೇಮಿಗಳೆಲ್ಲರೂ ಕೂಡ, ಮಾನವ ಕುಲದ ಒಳಿತನ ಬಯಸುವ ಎಲ್ಲರೂ ಕೂಡ ಯಾವಾಗ ಒಗ್ಗಟ್ಟಿನಿಂದ ಆಚರಣೆ ಮಾಡಿ ಎಲ್ಲರೂ ಕೂಡ ಒಂದಾಗಿ ಬಾಳ್ತಾರೋ ಅವಾಗಲೇ ನಿಜವಾದಂತಹ
ಬಸವಣ್ಣನವರು ಕಟ್ಟ ಬಯಸಿದಂತ ಸಮಾಜ ಅನುಷ್ಠಾನಕ್ಕೆ ಬರುತ್ತೆ ಅದು. ಹೌದು ಹೌದು, ಆ ರೀತಿಯಾಗಿರ್ತಕ್ಕಂಥ ಕನಸ್ಕೊಂಡವರು ಈ ಜೇದುದಾಸಿಮನವರು ಒಂದು ವಚನ ನೋಡೋದಾದ್ರೆ ಅವ್ರು ಹೇಳ್ತಾರೆ ಒಂದು ವಚನವನ್ನ, ಗಿಡ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದ ಸುತ್ತುವ ಗಾಳಿ ಅದು ನಿಮ್ಮ ದಾನ, ನಿಮ್ಮ ದಾನವನ್ನೊಂದು ಅನ್ಯರ ಹೊಗಳುವ ಪುಣ್ಯಗಳಿಗೆ ನಂಬಿನ ಕಾಣ ರಾಮನಾಥ ಅಂತ. ಅಂದ್ರೆ ಆ ವಚನ ಅಂದ್ರೆ ಎಲ್ಲರೂ ದಾನ ಕೊಟ್ಟಿರ್ತಕ್ಕಂಥ ಪ್ರಕೃತಿ ಆ ಒಂದು ಪ್ರಾಕೃತಿಕವಾಗಿರ್ತಕ್ಕಂಥ ಸಂಪತ್ತು ನಮ್ಗೆ ಕೊಟ್ಟಿರ್ತಕ್ಕಂಥದ್ದು, ಪ್ರಕೃತಿ ದೈವ ಕೊಟ್ಟಿರ್ತಕ್ಕಂಥದ್ದು, ಅದನ್ನ ಒಂದು ಬೇರೆಯವರ ಹೆಸರಿನ ಹೇಳುವಂತದ್ದು ಎಷ್ಟು ಮಟ್ಟಿಗೆ ಸರಿ ಅನ್ನುವಂಥ ವಿಚಾರವನ್ನು ಕೂಡ ವಚನಕಾರ ಹೇಳ್ತಾರೆ. ಇಂಥವೆಲ್ಲ ಸಾಕಷ್ಟು ವಚನಗಳು ಅಂತೆಲ್ಲ ವಚನಗಳನ್ನ ನಾವು ಅರ್ಥ ಮಾಡ್ಕೋತವ್ರೆ ಅವರೆಲ್ಲರೂ ನಾವು ಒಂದೇ ಅನ್ನುವಂಥ ತತ್ವವನ್ನ ಅವ್ರು ಬಿಡ್ತಾರೆ, ಅವ್ರನ್ನ ನಾವು ಹಂಚ್ಕೊಳ್ಳೋದು ಎಷ್ಟು ಮಟ್ಟಿಗೆ ಸರಿ ಅಂತ. ಸತ್ಯ, ಈ ವಚನ ನೀವೇನು ಹೇಳಿದ್ರಲ್ಲ ಇದು ಏಕದೇವ ಉಪಾಸನೆಯನ್ನ ಸಾರುವಂತಹ ಬಹಳ ಅತ್ಯದ್ಭುತವಾದಂತಹ ವಚನ. ಹೌದು, ಇದು ಒಂದು ವಚನ ಸಾಕು ಅಪ್ಪರೆ. ಹೌದು, ಸಮಾನತೆ ಬರೋಕೆ ಇದೊಂದು ವಚನ ಸಾಕು. ಹೇಳಿ ಹೇಳಿ ಅಪ್ಪರೆ, ಮಾತನಾಡಿ. ಹೌದು, ಈಗ ಅನ್ನೋರೆ ಇದು ಅವ್ರು ಹೇಳುವಂತ ವಚನಗಳು ಒಬ್ಬರಲ್ಲ, ಸಾಕಷ್ಟು ಜನ ಹೇಳಿದ್ದಾರೆ. ಆಕ ಮಹಾದೇವಿ ಅವರು ಇರ್ಬೋದು, ಅಲ್ಲಮ ಪ್ರಭುದೇವರಂತೂ ಅತಿ ಅದ್ಭುತವಾಗಿರ್ತಕ್ಕಂಥ ವಚನಗಳನ್ನ ರಚನೆ ಮಾಡ್ತಾರೆ. ಅಂತೆಲ್ಲ ವಚನಗಳು, ಅಂತೆಲ್ಲ ಅವರ ಬದುಕಿನ ಚಿಂತನೆಗಳನ್ನ ನಾಡಿನ ಜನ, ನಾವೆಲ್ಲರೂ ನಮ್ಮ ನಾಡಿನ ಜನ ಎಲ್ಲರೂ ಅರ್ಥ ಮಾಡ್ಕೊಂಡಾಗ ಈ ಜಾತೀಯತೆ ಅನ್ನುವಂಥದ್ದು ಕಡಿಮೆ ಆಗತ್ತೆ. ನೀವು ಹೇಳಿರ್ತಕ್ಕಂಥದ್ದು ಇವತ್ತಿನ ಒಂದು ಬದುಕು, ಇವತ್ತು ನಾವೇನು ಅಂಬೇಡ್ಕರ್ ಹೇಳುವಂತ ಮಾತುಗಳಿರ್ಬೋದು, ಅಂಬೇಡ್ಕರ್ ಒಬ್ಬರೇ ಅವರು ಹಾಕಿಕೊಟ್ಟಿರ್ತಕ್ಕಂಥ ಕೆಲವೊಂದಿಷ್ಟು ವಿಚಾರಗಳು, ಅವ್ರು ಹೇಳಿರ್ತಕ್ಕಂಥ ಚಿಂತನೆಗಳು, ಇವತ್ತು ನಾವು ಅದನ್ನ ಪಾಲನೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ನಮ್ಮ ಜನರಿಗೆ. ಹೌದು ಹೌದು ಅಪ್ಪರೇ, ಈ ಈ ಈಗ ಏನು ಈ ಸಂದರ್ಭದಲ್ಲಿ ಅಂಬೇಡ್ಕರ್ ಅವ್ರ ಬಗ್ಗೆ ಮಹಾತ್ಮ ಬಸವೇಶ್ವರರ ಬಗ್ಗೆ ಮಾತನಾಡ್ತಾ ಇದ್ದೇವೋ, ಅಂಬೇಡ್ಕರ್ ಅವರು ಹೇಳ್ತಾರೆ ಒಂದು ಕಡೆ, ನೀವು ಲಿಂಗವಂತರು ಅಥವಾ ಮಠಾಧೀಶರು ಇವರು ಏನ್ ಮಾಡ್ಬಿಟ್ಟಿದ್ದಾರೆ, ಅಪ್ಪ ಬಸವಣ್ಣನವರ ಸಂದೇಶಗಳನ್ನ ತಮ್ಮ ಜೇಬ್ನಲ್ಲಿ ಹಾಕೊಂಡ್ಬಿಟ್ಟಿದ್ದಾರೆ, ವಿಶ್ವಕ್ಕೆ ಪಸರಿಸಲು ಬಿಟ್ಟೇ ಇಲ್ಲ, ಬೇಲಿಯನ್ನ ಹಾಕ್ಬಿಟ್ಟಿದ್ದಾರೆ. ಎಂತ ನೋವಿನ ಸಂಗತಿ ಇದು, ನನಗೆ ಮೊದಲೇ ಗೊತ್ತಿದ್ದರೆ ನಾನು ಇದನ್ನೇ ಪಾಲಿಸ್ತಾ ಇದ್ದೆ ಅಂತ ಹೇಳ್ತಾರೆ. ಸ್ವತಃ ತಾವೇ ಅಂಬೇಡ್ಕರ್ ಅವರು ಹೇಳ್ತಾರೆ ತಮ್ಮ ಮಾತುಗಳಲ್ಲಿ, ಎಂತಹ ಅದ್ಭುತವಾದಂತಹ ಜನನವಾಗಿತ್ತು ಇಂತಹ ಭೂಮಿಯಲ್ಲಿ, ಅಂತ ಪುಣ್ಯ ಭೂಮಿಯಲ್ಲಿ. ಆಗ ನೋಡಿದ್ರೆ ಮಹಾರಾಷ್ಟ್ರಕ್ಕೂ ಏನು ಕಲ್ಯಾಣ ಕರ್ನಾಟಕಕ್ಕೂ ಬಹಳ ದೂರ ಏನಿಲ್ಲ, ಆ ಗಡಿಯನ್ನ ದಾಟಿ ಹೋಗ್ಬಿಟ್ಟಿಲ್ಲ. ಹೇಗೆ ಕಾಯ್ದುಕೊಂಡಿದ್ದಾರೆ, ಹೇಗೆ ಬೇಲಿ ಕಟ್ಟಿದ್ದಾರೆ ನೋಡಿ, ಇಷ್ಟು ಅದ್ಭುತವಾದಂತಹ ಸಾಹಿತ್ಯವನ್ನ ಅಂತಹ ಕೆಟ್ಟ ಮನಸ್ಥಿತಿ ಅವರು ಹಾಗೆ ಕಟ್ಟಿ ಹಾಕ್ತಾ ಇದ್ದಾರೆ. ಇಂದಿಗೂ ಕೂಡ ಇದು ಜೀವಂತವಾಗಿದೆ. ಏನು ಈ ಕಟ್ಟಿ ಹಾಕುವ ಪದ್ಧತಿ, ಇದು ಎಲ್ಲೆಡೆ ಪಸರಿಸಬೇಕು, ವಚನ ಸಾಹಿತ್ಯ ಎಲ್ಲೆಡೆ ಹಬ್ಬಬೇಕು, ಸಂದೇಶಗಳು, ಶರಣರ ಸಂದೇಶಗಳು ಎಲ್ಲೆಡೆ ಮುಟ್ಟಬೇಕು, ಆಗ ಖಂಡಿತವಾಗಿಯೂ ಏನು ಬಸವಣ್ಣನವರು ಅನ್ಕೊಂಡಿದ್ರು ಅಂತಹ ಸಮಾಜ ನಿರ್ಮಾಣಗೊಳ್ಳೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಏನ್ ಹೇಳ್ತೀರಾ? ಇಲ್ಲ, ಆ ರೀತಿಯಾಗಿರ್ತಕ್ಕಂಥ ವಿಚಾರಗಳು ಇರ್ಬೋದು. ಈ ಬಸವಣ್ಣವರ ಬದುಕಿನ ಚರಿತ್ರೆ, ಬಸವಣ್ಣವರ ಬದುಕಿನ ಚರಿತ್ರೆಯನ್ನು ಅರ್ಥ ಮಾಡ್ಕೊಳ್ದೇನೆ ಬಸವಣ್ಣವರು ಅಂತಂದ ತಕ್ಷಣ ಅವ್ರನ್ನ ಕೇವಲ ಮೂರ್ತಿ ಮಾಡಿ ಕೊರಳೊಳಗೆ ಹಾಕೊಂಡು ಬರೀ ಆರಾಧನೆ ಮಾಡ್ತಾ ಹೋದ್ರೆ ಅವ್ರ ತತ್ವಗಳನ್ನ ಅಳವಡಿಸ್ಕೊಳ್ಳೋದು ಯಾವಾಗ, ಬದುಕನ್ನ ರೂಪಿಸ್ಕೊಳ್ಳೋದು ಯಾವಾಗ, ಸಮಾಜವನ್ನು ಕಟ್ಟುವುದು ಯಾವಾಗ ಅನ್ನುವಂಥ ವಿಚಾರಗಳು ಕೂಡ ನಮ್ಮನ್ನ ಇವತ್ತು ಪ್ರಶ್ನೆ ನಾವೇ ಮಾಡ್ಕೊಳ್ಬೇಕಾಗಿರ್ತಕ್ಕಂಥ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಮ್ಮ ಸಮಾಜಕ್ಕೆ ಬಂದಿದೆ ಅನ್ಕೊಳ್ತೀನಿ. ಸತ್ಯವಾದ ಮಾತಾಡೋಣ, ಬಹಳ ಅರ್ಥಪೂರ್ಣವಾದ ಮಾತಿದು. ಅಂಬಿಗರ ಚೌಡಯ್ಯನವರ ವಚನಗಳು ಕೂಡ ಬಹಳ ನೇರವಾಗಿರ್ತಕ್ಕಂಥ ವಚನ. ಅವರು ಕಟ್ಟಿದ ಲಿಂಗ ಬಿಟ್ಟು ಬೆಟ್ಟದ ಲಿಂಗಕ್ಕೆ ಹೋಗಿ ಹೊಟ್ಟೆ ಅಡಿ ಮಾಡಿ ಬೀಳುವ ಲೊಟ್ಟೆ ಮೂಳನ ಕನ್ನಡೆ ಎಡಪಾದ ರಕ್ಷೆ ತಕ್ಕೊಂಡು ಲೊಟ್ಟೆ ನೋಡಿ ಅಂತ ಅಂಬಿಗರ ಚೌಡಯ್ಯ ಅಂತ ಹೇಳ್ತಾರೆ. ಹೌದು, ಇಷ್ಟೊಂದು ನಿಷ್ಠುರವಾಗಿ ನೋಡಿದ್ರು ನಮ್ಮ ಜನರಿಗೆ ಅವತ್ತು ಒಂದಿಷ್ಟು ಸೀಮಿತ ವರ್ಗದವರಿಗೆ ಮಾತ್ರ, ಒಂದು ಅಲ್ಲ ಒಂದಿಷ್ಟು ಜನರಿಗೆ ಮಾತ್ರ ಅರ್ಥ ಆಯಿತು, ಇವತ್ತು ಅದೇ ರೀತಿ ಆಗ್ತಾ ಇದೆ. ವೀಕ್ಷಕರೇ, ಗಜೇಂದ್ರ ಗಿಡದಿಂದ ಕರೆ ಮಾಡಿದಂಥ ಅಣ್ಣವರು ಬಹಳ ಅದ್ಭುತವಾದಂತಹ ಸಂದೇಶವನ್ನು ಕೊಟ್ಟರು, ಬಹಳ ಅರ್ಥಪೂರ್ಣವಾಗಿ ಮಾತನಾಡಿದರು, ಒಂದಷ್ಟು ಪ್ರಶ್ನೆಗಳನ್ನು ಎದುರುಗಿಟ್ಟರು. ಇಲ್ಲಿ ನಾವು ಅಪ್ಪ ಬಸವಣ್ಣನವರನ್ನ ಮೂರ್ತಿಯನ್ನು ಮಾಡಿ ಅದರ ಆರಾಧನೆ ಮಾಡೋ ತಪ್ಪು ಅನ್ನುವಂತಹ ಸಂದೇಶವನ್ನು ಕೊಟ್ಟರು. ಅದನ್ನು ಬಿಟ್ಟು ಬಸವ ತತ್ವ ಏನಿದೆ, ಬಸವಾದಿ ಶರಣರ ಸಂದೇಶಗಳೇನಿವೆ, ಇವುಗಳನ್ನು ಪ್ರಾಮಾಣಿಕವಾಗಿ ನಮ್ಮ ಜೀವನದ ಶೈಲಿಯಲ್ಲಿ ಅಳವಡಿಸಿಕೊಳ್ಳುವಂತಹ ಒಂದು ಅಗತ್ಯ ಇದೆ ಅನ್ನುವಂತಹ ಸಂದೇಶವನ್ನು ಅವರು ಕೊಟ್ಟರು. ಇವತ್ತು ಸಮಾಜದ ಸಬಲೀಕರಣ ದಿನವನ್ನು ಸಬಲೀಕರಣ ದಿನವಾಗಿ ಇವತ್ತು ಆಚರಣೆ ಮಾಡಲಾಗ್ತಾ ಇದೆ. ವೀಕ್ಷಕರೇ, ನೆಲನೊಂದೇ ಹೊಲಗೇರಿ ಶಿವಾಲಯಕ್ಕೆ, ಜಲವೊಂದೇ ಶೌಚಾಚಮನಕ್ಕೆ ಅಂತ ಬಸವಣ್ಣನವರು ಏನು ಹೇಳಿದರು ಇದ್ರ ಬಗ್ಗೆ ಚರ್ಚೆ ನಡೀತಾ ಇದೆ, ಇದ್ರ ಬಗ್ಗೆ ಮತ್ತಷ್ಟು ಮಾತನಾಡೋಣ. ಸದ್ಯಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕುರಿತಾಗಿ ಒಂದು ಗೀತೆ ಬರ್ತಾ ಇದೆ, ಬನ್ನಿ ನೋಡ್ಕೊಂಬರೋಣ.
ಮಾತ ಜಯ ಹೇ ಸಂವಿಧಾನ ಪಿತ ಪ್ರಬುದ್ಧ ಭಾರತ ನೀ ಆಶಿಸುತ್ತ ವಯಸ್ಸಿಗೆಲ್ಲ ಜನಹಿತ ಪ್ರಬುದ್ಧ ಭಾರತ ನೀ ಆಶಿಸುತ್ತ ವಯಸ್ಸಿಗೆಲ್ಲ ಜನಹಿತ ಜಯ ಹೇ ಜಯ ಹೇ ಜಯ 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 ಭಾರತ ಭಾಗ್ಯ ವಿಧಾತ ಜಯ ಹೇ ಸಂವಿಧಾನ ಪಿತ ಜಯ ಹೇ ಸಂವಿಧಾನ ಪಿತ ವೈವಿಧ್ಯತೆ ಪಡೆದು ಬದುಕಿದೆ ಸಮಾನತೆ ಮೇಲು ಕೀಳಿನ ಮನೋರೋಗಕ್ಕೆ ನೀ ನೀಡಿದ ಮಂದಿನ ಘನತೆ ಒಡೆದು ಹಾಕಿದೆ ನೆಲ ಜಲ ಭಾಷೆ ಲಿಂಗದ ತಾರತಮ್ಯ ಸಮತೆ ಸ್ವಾತಂತ್ರ್ಯ ಸೋದರತೆಯೇ ನಿನ್ನ ಕೊಡುಗೆ ದಿವ್ಯ ಭವ್ಯ ಒಂದೇ ತರದ ಶಿಕ್ಷೆ ಎಲ್ಲರಿಗೂ ಶ್ರೀರಕ್ಷೆ ಒಂದೇ ತರದ ಶಿಕ್ಷೆ ಎಲ್ಲರಿಗೂ ಶ್ರೀರಕ್ಷೆ ನೀಡಿದ ನಿನ್ನ ಅಸ್ಮಿತೆ ಕರೆ ನೀಡಿದೆ ಒಡಮಾಡಿದೆ ಭಾರತದ ದಂಡ ಸಂಹಿತೆ ಭಾರತದ ದಂಡ ಸಂಹಿತೆ ಜಯ ಹೇ ಜಯ ಹೇ ಜಯ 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 ಹೇ ಜಯ ಹೇ ಜಯ ಹೇ ಅಂಬೇಡ್ಕರ ಜಯ ಹೇ ಜಯ ಹೇ ಭಾರತ ಭಾಗ್ಯ ವಿಧಾತ ಜಯ ಹೇ ಸಂವಿಧಾನ ಪಿತ ಜಯ ಹೇ ಶತಮಾನದ ಸಂಕೋಲೆಯನ್ನು ಕಳಚಿದ ಬಲ ಭೀಮ ಯುಗ ಯುಗಾಂತರದ ನವ ಭೀಮ ಯುಗಕ್ಕೆ ನಿಜ ಸ್ಫೂರ್ತಿ ನಿನ್ನ ನಾಮ ಮಾನವೀಯತೆಯ ಮಹಾ ಹಿಮಾಲಯ ನಿನ್ನೊಡಲ ಜನಪ್ರೀತಿ ಅಸಮಾನತೆಯನ್ನು ಅಳಿಸಿ ಹಾಕುತ್ತಿದೆ ನೀ ಕೊಟ್ಟ ಮೀಸಲಾತಿ ಎಲ್ಲ ಜನರು ಒಂದೇ ನೀವೇ ಭಾರತಕ್ಕೆ ತಂದೆ ಎಲ್ಲ ಜನರು ಒಂದೇ ನೀವೇ ಭಾರತಕ್ಕೆ ತಂದೆ ನೀವೇ ಸರ್ವಜನ ನಾಯಕ ನಿಮಗೆ ನೀವೇ ಸಮ ಓಡಿತು ತಮ್ಮ ನೀವೇ ವಿಶ್ವ ಮಹಾನಾಯಕ ನೀವೇ ವಿಶ್ವ ಮಹಾನಾಯಕ ಜಯ ಹೇ ಜಯ ಹೇ ಜಯ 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 ಹೇ ಜಯ ಹೇ ಜಯ ಹೇ ಜಯ ಹೇ ಜಯ ಹೇ ಜಯ ಹೇ ಭಾರತ ಭಾಗ್ಯ ವಿಧಾತ ಜಯ ಹೇ ಸಂವಿಧಾನ ಪಿತ ಪ್ರಬುದ್ಧ ಭಾರತ ನೀ ಆಶಿಸುತ ವಯಸ್ಸಿಗೆ ಎಲ್ಲ ಜನಹಿತ ಪ್ರಬುದ್ಧ ಭಾರತ ನೀ ಆಶಿಸುತ ವಯಸ್ಸಿಗೆ ಎಲ್ಲ ಜನಹಿತ ಜಯ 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 ಹೇ ಜಯ ಹೇ ಜಯ ಹೇ ಸರ ಜಯ ಹೇ ಸರ ಜಯ ಹೇ ಸರ ಜಯ ಹೇ ಸರ ಜಯ ಹೇ
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕುರಿತಾದಂತಹ ಒಂದು ಅದ್ಭುತವಾದ ಗೀತೆ. ನಂತರ ಮತ್ತೊಮ್ಮೆ ವಚನ ಜ್ಞಾನ ಎಂಬ ಈ ನೇರ ಫೋನಿನ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಕನ್ನಡಾಭಿಮಾನಿಗಳೇ, ಇವತ್ತು ನಾವು ಏನು ಸಮಾಜ ಸಬಲೀಕರಣ ದಿವಸವನ್ನು ಆಚರಣೆಯನ್ನು ಮಾಡ್ತಾ ಇದ್ದೀವೋ, ಈ ನಿಟ್ಟಿನಲ್ಲಿ ಇವತ್ತಿನ ವಿಷಯ ನೆಲನೊಂದೇ ಹೊಲಗೇರಿ ಶಿವಾಲಯಕ್ಕೆ, ಜಲವೊಂದೇ ಶೌಚಾಚಮನಕ್ಕೆ, ಕುಲವೊಂದೇ ತನ್ನ ತಾನರಿದವಂಗೆ ಎನ್ನುವಂತಹ ವಿಷಯದ ಬಗ್ಗೆ ಮಾತನಾಡ್ತಾ ಇದ್ದೇವೆ. ಈಗ ಮತ್ತೊಂದು ಕರೆ ಸಿದ್ಧವಾಗಿದೆ, ಬನ್ನಿ ಅವ್ರನ್ನ ಮಾತಾಡ್ಸೋಣ. ಹಲೋ ಹಲೋ, ಶರಣು ಶರಣಾರ್ಥಿ. ಶರಣು ಶರಣಾರ್ಥಿ, ನೀರಾ ನಾಗಭೂಷಣಕ್ಕೂರು ಬೇಲೂರಿನಿಂದ. ಗೊತ್ತಾಯ್ತು, ಏನ್ ಹೇಳ್ತೀರಾ? ಅಪ್ಪ ಬಸವಣ್ಣನವ್ರು ಇದೊಂದು ವಚನ ಇದ್ ಮಾಡಿದ್ರೆ ಇದು ಹೋಗ್ಲಾಡಿಸ್ಬೋದು ಅಪ್ಪ, ಆದ್ರೆ ಯಾರು ಈ ವಚನಗಳನ್ನ ಇದ್ ಮಾಡ್ಕೊಳ್ತಾ ಇಲ್ಲ. ಹಾಗಾಗಿ ಎಷ್ಟು ಇದು ಈ 21ನೇ ಶತಮಾನದಲ್ಲೂ ಎಷ್ಟು ಜಾತೀಯತೆ ಹೆಚ್ಚಾಗಿದೆ ಅಂದ್ರೆ ಹೇಳಕ್ಕಾಗಲ್ಲ. ಒಲೆಗಂಡಲ್ಲದೆ ಪಿಂಡದ ನೆಲೆಗಾಶ್ರಯವಿಲ್ಲ, ಅದೊಂದು ವಚನದಲ್ಲಿ ಎಲ್ಲ ಅಡಗಿದೆ ಅಪ್ಪ. ಯಾವ ಎಲ್ರದ್ದು ಒಂದೇ ರಕ್ತ, ಎಲ್ಲರ ಮೈಯಲ್ಲೂ ಅರಿಯೋದು ಒಂದೇ ರಕ್ತ, ಎಲ್ಲರೂ ಹುಟ್ಟೋದು ಒಂದೇ ಜಾಗದಲ್ಲಿ, ಅದನ್ನ ಯಾಕೆ ಅರ್ಥ ಮಾಡ್ಕೊಳ್ತಿಲ್ಲ ಎಲ್ರು? ಮೇಲಿರೋದು ಒಂದೇ ಒಂದ್ ಸಿಂಟೆಕ್ಸ್, ಆ ನೀರನ್ನ ನಾವು ಫಿಲ್ಟರ್ ನೀರು ಇದ್ ಬಳಸೋದು ಅಂತ ಮಾಡ್ಕೊಂಡಿದ್ವಿ ಹೊರತು ಮೇಲಿರೋ ಸಿಂಟೆಕ್ಸ್ ಎರಡಾಗಿರಕ್ ಸಾಧ್ಯ ಇಲ್ಲ. ಪರಮಾತ್ಮ ಒಬ್ನೇ ಇರೋದು, ಎಲ್ಲಿ ಎಲ್ಲರಿಗೂ ಒಂದೇ ಜೀವ, ಒಂದೇ ಆಸೆ ಆಕಾಂಕ್ಷೆಗಳು, ಒಂದೇ ರೀತಿಯ ಮೂಗು ಕಣ್ ಎಲ್ಲ ಇದ್ದಾಗ ಈ ಮೇಲು ಕೀಳು ಅನ್ನೋದನ್ನ ಈ ಮನುಷ್ಯ ಮಾಡ್ಕೊಂಡಿರೋದು, ಈ ಜಾತಿ ವ್ಯವಸ್ಥೆ ಶೂದ್ರ ಇದೆಲ್ಲ, ಇದು ನಾವು ಇದ್ ಮಾಡ್ಕೊಂಡು ಅರ್ತ್ಕೊಂಡು ನಡೆದ್ರೆ ಇದನ್ನೆಲ್ಲ ಹೋಗಲ್ಲ. ಅಪ್ಪ ಬಸವಣ್ಣ, ನೀವು ಕಳಬೇಡ ಕೊಲಬೇಡ ಇವನಾರವ ವಚನ ಒಂದು ಅರ್ಥ ಮಾಡ್ಕೊಂಡು ನಡೆದ್ರೆ ಸಾಕು ಅಪ್ಪ, ಜೀವನದಲ್ಲಿ ಅಳವಡಿಸ್ಕೊಂಡು ಈ ಮಾನವ ಸಮಾಜ ಇದ್ ಮಾಡ್ಕೋಬಹುದು. ನಿಜವಾಗ್ಲೂ ಬಸವಣ್ಣವ್ರು ಹೇಳಿರೋ ಕೊಲ್ಲುವವನೇ ಮಾದಿಗ, ವಲಸು ತಿಂಬುವನೇ ವಲಯ, ಸಕಲ ಜೀವಾತ್ಮರಿಗೆ ಲೇಸ ಬಯಸುವನೇ ಕುಲ, ಎಂತ ಬಹಳ ಮಾರ್ಮಿಕವಾಗಿ ಹೇಳ್ತಾರೆ ಅವರು. ವಲೆಯುಂಟೆ ಲಿಂಗವಿದ್ದೆಡೆಯಲ್ಲಿ, ಕುಲ ಉಂಟೆ ಜಂಗಮ ವಿದ್ದೆಡೆಯಲ್ಲ, ಶಪಚನಾದರೇನು ಲಿಂಗ ಭಕ್ತನೇ ಕುಲಜನು. ಬಸವಣ್ಣನವ್ರ ಪ್ರಕಾರ ದಾಸಿ ಪುತ್ರ ಆಗ್ಲಿ, ವೇಷ ಪುತ್ರ ಆಗ್ಲಿ, ಶಿವದೀಕ್ಷೆ ಆದ ಬಳಿಕ ಅವನ್ ಸಾಕ್ಷಾತ್ ಶಿವನೆಂದು ಅವರು ವಂದಿಸ್ಬೇಕು ಅಂತ ಹೇಳ್ತಾರೆ. ಲಿಂಗ ಮಾದಾರ ಚೆನ್ನಯ್ಯ, ಡೋಹಾರ ಕಕ್ಕಯ್ಯ, ಎಲ್ರನ್ನು ಬಂಧುಗಳು ಅಂತ ಕರೆದ್ರು ಅವರು. ಈ ವರ್ಣ ವ್ಯವಸ್ಥೆ ವಿರುದ್ಧ ಸಟ್ಟದ ನಿಂತ ಸ್ಥೈರ್ಯ ಬಸವಣ್ಣನವ್ರದ್ದಾಗಿತ್ತು. ಆದ್ರೆ ಈ ಬಸವಣ್ಣನವ್ರು ಇದನ್ನ ಅಂಬೇಡ್ಕರ್ ಅವ್ರು ನಿಜವಾಗ್ಲೂ ಫಸ್ಟೇ ಅವರಿಗೆ ಬಸವಣ್ಣನ ಇದು ಗೊತ್ತಿದ್ರೆ ಅವ್ರು ಒಪ್ಕೊಂಡ್ಬಿಡವ್ರು. ಹೌದು, ಎಷ್ಟು ಇದಾಗಿ ಹೇಳ್ತಾರೆ. ಅಂಬಿಗರ ಚೌಡಯ್ಯನವರು ಒಬ್ರೆ, ಅವರು ದಲಿತ ವರ್ಗದಲ್ಲಿ ಹುಟ್ಟಿ ಎಷ್ಟು ನೋವನ್ನ ಅನುಭವಿಸಿ ಅವರು ಹೊರಟು ಅಂದ್ರೆ ಯಾಕೆ ಹೊರಟಾಯ್ತು ಅವ್ರ ಭಾಷೆ ಅಂದ್ರೆ, ಅವ್ರು ಬೆಳೆದಂತ ಸನ್ನಿವೇಶ ಹಂಗಿತ್ತು ಆ ಜಾತೀಯತೆ ವ್ಯವಸ್ಥೆ. ಆ ದಲಿತ ವರ್ಗನ ಅವರು ಹೊರಟು ಭಾಷೆ ಹೊರಟಲ್ಲ ಅದು, ಆ ದಲಿತ ವರ್ಗದ ನೋವಿನ ಧ್ವನಿ ಅದು. ಅವ್ರು ಹೇಳ್ತಾರಲ್ಲ ಒಂದು ವಚನ ಅಂದ್ರೆ ಈ ಅಂಬಿಗರ ಇದಕ್ಕೆ ವೃತ್ತಿಗೆ ಇದ ಚಿಂತನೆ ಮಾಡ್ಕೊಂಡು ಹೇಳಿರೋಂಥದ್ದು, ತಡಿ ನೆಲೆ ಇಲ್ಲದ ಮಹಾನದಿಯಲ್ಲಿ ಒಡಲಿಲ್ಲದ ಅಂಬಿಗ ಬಂದಿದ್ದಾನೆ, ಇಡಿವ ಬಿಡುವ ಮನವ ಬೆಲೆ ಕೊಟ್ಟಡೆ, ಗುಣವಿಲ್ಲದೆ ಆಯಿಸುವ ಒಳೆಯ, ನುಡಿ ಇಲ್ಲದ ನಿಸ್ಸೀಮ ಗ್ರಾಮದಲ್ಲಿರಿಸುವ ನೆಂದಾತ ನಮ್ಮ ಅಂಬಿಗರ ಚೌಡಯ್ಯ. ಎಂತ ಅದ್ಭುತವಾದ ವಚನ ನಿಜವಾಗ್ಲು. ಅವರು ಶರಣರ ಈ ಒಂದು ಎಷ್ಟು ಅಪ್ಪ ಬಸವಣ್ಣವ್ರ ಎತ್ತಿದ್ದು ಯಾರು ನಮ್ಮ ಮೇಲೆ ಕೆತ್ತಿದ್ದು ಎಲ್ಲ ಒಂದು ಕೆಳಗ್ ಬಿದ್ದವ್ರನ್ನ ಹೇಳಕ್ಕೋಸ್ಕರನೇ ಅಪ್ಪ ಬಸವಣ್ಣನವರು ಮಧ್ಯಲೋಕಕ್ಕೆ ಅವತರಿಸಿದ್ರು ಅಂತಾನೆ. ಇಡೀ ಮಾನವ ಸಮಾಜವನ್ನ ಏಕದೇವೋಪಾಸನೆ ಮೂಲಕ ಒಂದು ಕೂಡಿಸಿ ಮೇಲು ಕೇಳ ನಿವಾರಿಸೋದು, ಗೌರವಾನ್ವಿತ ನೆಲೆ ನಿಲ್ಲಿಸೋದು ಅಪ್ಪ ಬಸವಣ್ಣನವರ ಮಹದುದ್ದೇಶವಾಗಿತ್ತು. ಆದ್ರೆ ಅದು ಆ ನಿರೀಕ್ಷಿತ ಮಟ್ಟದಲ್ಲಿ ಅಂದು ಅವತ್ತು ಫಲ ಕೊಡ್ಲಿಲ್ಲ. ಯಾಕೆಂದ್ರೆ ಅವತ್ತ ಕಾಲ ಅಷ್ಟು ಪಕ್ವವಾಗಿರ್ಲಿಲ್ಲ. ಯಾಕೆಂದ್ರೆ ಬಸವಣ್ಣನವರ ಆಲೋಚನೆಗಳು ತೀರಾ ಪುರೋಗಾಮಿಗಳಾಗಿದ್ದು ಅಂದಿನ ಸಮಾಜ ವ್ಯವಸ್ಥೆ ಅದನ್ನ ಅರಿಕೊಳಿಸ್ಕೊಳ್ಳೋ ಅಂತ ಶಕ್ತಿ ಅವರಲ್ಲಿ ಇರ್ಲಿಲ್ಲ. ಆದ್ರೆ ಅವತ್ತು ಅವರು ಮಾನವ ಘನತೆಯ ಸಮಾನತೆ ಬೀಜ ಇಂದು ಆಧುನಿಕ ಯುಗದಲ್ಲಿ ಸಾಕಷ್ಟು ಫಲ ನೀಡ್ತಿರುವುದನ್ನು ನಾವು ಕಾಣ್ಬೋದಾಗಿದೆ. ಯಾಕೆಂದ್ರೆ ಇಂದಿನ ಎಲ್ಲ ಸಮಾಜ ಚಿಂತಕರಿಗೂ ಕೂಡ ಬಸವಣ್ಣನವರ ವಿಚಾರಧಾರಿಗಳೇ ಆಧಾರವಾಗಿವೆ. ಸತ್ಯವಾದ ಮಾತು ನಿಜವಾಗ್ಲೂ ಬಸವಣ್ಣನವರ ವಿಚಾರಧಾರಿಗಳೇ ಇಂದಿನ ಎಲ್ಲರಿಗೂ ಸಮಾಜ ಚಿಂತಕರಿಗೆ ಆಧಾರವಾಗಿವೆ. ಈ ವಿಷಯ ಚೆನ್ನಾಗಿದೆ ನಿಜವಾಗ್ಲೂ. ಇನ್ನು ಅನುಭವಿಗಳು ತುಂಬಾ ಜನ ಇರ್ತಾರೆ. ರಾಹುಲ್ ಒಂದು ವಚನ, ಒಲೆಗಂಡಲ್ಲ ನಾನೊಂದು ಹೇಳ್ಬಿಟ್ಟು ರಾಹುಲ್ ಹೇಳ್ತೇನೆ. ಒಲೆಗಂಡಲ್ಲದೆ ಪಿಂಡದ ನೆಲೆಗಾಸ್ತೇವಿಲ್ಲ, ಜಲಬಿಂದುವಿನ ವ್ಯವಹಾರ ಒಂದೇ, ಆಸೆ ಅಮಿಷ ರೋಷ ಅರುಷ ವಿಷಯಾದಿಗಳೆಲ್ಲ ಒಂದೇ, ಏನೆಂದೋದು ಏನ ಕೇಳಿ ಏನು ಫಲ, ಕುಲದನೆಂಬುದಕ್ಕೆ ಯಾವುದು ದೃಷ್ಟ, ಸಪ್ತದಾದು ಸಮಂ ಪಿಂಡಂ ಸಮಯೋನಿ ಸಮದ್ಭವಂ ಆತ್ಮಜೀವ ಸಮಾಯುಕ್ತಂ ವರ್ಣನಾಂ ಕಿಂ ಪ್ರಯೋಜನಂ ಎಂದುದಾಗಿ ಕಾಸಿ ಕಮ್ಮಾರನಾದ, ಬಿಸಿ ಮಡಿವಾಳನಾದ, ಆಸನಿಕ್ಕೆ ಸಾಲಿಗನಾದ, ವೇದವನೋದಿ ಆರುವನಾದ,
ಕರ್ಣದಲ್ಲಿ ಜನಿಸಿದವರುಂಟೇ ಜಗದೊಳಗೆ, ಇದು ಕಾರಣ ಕೂಡಲ ಸಂಗಮ ದೇವ, ಲಿಂಗ ಸ್ಥಳವನ್ನು ಅರಿದವನೇ ಕುಲಜನು ಅಂತ ಹೇಳ್ತಾರೆ. ಎಂತ ಅದ್ಭುತವಾದಂತ ವಚನ ಅಪರನಿಜವಾಗ್ಲು. ಇದೊಂದು ವಚನ ಅರ್ಥ ಮಾಡ್ಕೊಂಡ್ರೆ ಪ್ರತಿಯೊಬ್ರು ಯಾವ ಈಗ ಒಂದು ನಾವು ಆಸ್ಪತ್ರೆನಲ್ಲಿ ಒಂದು ರಕ್ತ ಯಾವ ಜಾತಿ ಅವ್ರದ್ದು ಅಂತ ಕೊಡ್ತಾರಪ್ಪ, ಎಲ್ಲಾದ್ರು ಎಲ್ಲ ರಕ್ತನು ಜೀವ ಉಳಿಸುತ್ತಲ್ವಾ, ಯಾವ ಜಾತಿಯ ರಕ್ತ ಯಾವ ಇದು ಅಂತ ಕೇಳುತ್ತಾ ಜೀವ ಅಲ್ಲ, ಎಲ್ಲದು ಒಂದೇ ರಕ್ತ. ಯಾಕಿಂಗೆ ಮನುಷ್ಯ ಪುಣ್ಯಕ್ಕೆ ಈ ದುಷ್ಟ ಮಾನವನಿಗೆ ಅದನ್ನ ಪತ್ತೆ ಹಿಡಿಯುವ ಶಕ್ತಿ ಕೊಡ್ಲಿಲ್ಲ ಭಗವಂತ, ಅದನ್ನು ಅದು ಬೇಡ ನಮಗೆ. ಅಷ್ಟು ಇವತ್ತು ಜಾತೀಯತೆ ಬೀಜ ಎಷ್ಟು ಮಟ್ಟಿಗೆ ಬಿತ್ತಿದ್ದಾರೆ ಅಂದ್ರೆ, ಕೆಲವು ಹಳ್ಳಿಗಳಲ್ಲಿ ಇವತ್ತಿಗೂ ಅಪರೆ ಅವರು ನಮ್ಮ ಒಂದು ದೇವಸ್ಥಾನ ಅಂದ್ರೆ ಒಳ್ಳೆ ಒಂದು ಬಾವಿಗಾಗ್ಲಿ ಬರಕ್ ಹಿಂಜರಿತಾರೆ, ಯಾಕೆಂದ್ರೆ ನಮಗೆ ಕೆಟ್ಟದಾಗ್ಬಿಡುತ್ತೆ ಅನ್ನೋ ಭಾವನೆ ಅವರಲ್ಲಿ ಹುಟ್ಟಾಕ್ಬಿಟ್ಟಿದ್ದಾರೆ. ಅಷ್ಟೊಂದು ಆಳವಾಗಿ ಕರೆದ್ರು ಬರೋ ಮನಸ್ಥಿತಿಲಿ ಅಸ್ಪೃಶ್ಯ ಅಂದ್ರೆ ಈಗ ಒಂದು ಕೆಳಜಾತಿ ಅನ್ನಿಸ್ಕೊಂಡು ಬದುಕ್ತಾರೆ ಬಾವಿ ಅಂತಂದ್ರೆ. ಯಾಕೋರೆ ಮೊನ್ನೆ ನಂಜನಗೂಡಿನಲ್ಲಿ ಕಳೆದ ಒಂದ್ ಎರಡು ತಿಂಗಳ ಹಿಂದೆ ಅಂತ ಕಾಣಿಸುತ್ತೆ, ಲಿಂಗವಂತರು ನೀವು ಬಂದು ನೀರು ಬಾವಿಯ ನೀರು ಮುಟ್ಟೋ ಹಾಗಿಲ್ಲ, ನಿರ್ಬಂಧನೆಯನ್ನ ಹೇರಿದ್ರು. ಇವತ್ತಿಗೂ ಇಷ್ಟೊಂದು ಇದಾಗಿದೆಯಲ್ಲ. ಇವತ್ತು ನಾವ್ ಎಷ್ಟು ಈಗ ನಮ್ಮನೆಗೆ ಪಾಪ ಎಷ್ಟು ಇದ್ ಮಾಡಿ ಕರೆದ್ರು ಅವ್ರು ಬರಕ್ ಹಿಂಚ್ಕೊಳ್ತಾರೆ ಅಂದ್ರೆ, ಎಷ್ಟು ಅವರಲ್ಲಿ ಬೇರೂರ್ ಬಿಟ್ಟಿದೆ ಅಂದ್ರೆ ಆ ಜಾತೀಯತೆ ಒಂದು ಅಷ್ಟೊಂದು ಅವರಲ್ಲಿ ಆಳ್ವ ಅಂದ್ರೆ ನಮಗೆ ಕೆಟ್ಟದಾಗ್ಬಿಡುತ್ತೆ, ಇವ್ರ ಮನೆಗೆ ಹೋದ್ರೆ ಕೆಟ್ಟದಾಗುತ್ತೇನೋ ಅನ್ನೋ ಒಂದು ಇದು ಅವ್ರ ಮನೆಯಲ್ಲಿ ಭಯ ಮೂಡಿಸ್ಬಿಟ್ಟಿದ್ದಾರೆ ಅವ್ರ ಮನಸ್ಸಲ್ಲಿ. ಇವತ್ತಿಗೂ ಇದಾರೆ ಅಪ್ಪರೆ ಅಂತ. ಹೌದು ಅಕ್ಕರೆ. ರಾಹುಲ್ ಒಂದು ವಚನ ಹೇಳ್ತಾರೆ. ಹಲೋ ಶರಣು ಶರಣಾರ್ಥಿ ಅಣ್ಣವ್ರೆ. ಶರಣು ಶರಣಾರ್ಥಿ ಹೇಳಿ ಅಣ್ಣವ್ರೆ, ವಚನ ಹೇಳಿ. ಕೈಲಾಸ ಕೈಲಾಸವೆಂಬೆಂದು ಬಡಿದಾಡುವ ಅಣ್ಣಗಳಿರ ಕೇಳಿರಯ್ಯ, ಕೈಲಾಸವೆಂಬುದು ಭೂಮಿಯೊಳಗಿರುವ ಆಳು ಬೆಟ್ಟ, ಅಲ್ಲಿರುವ ಮುನಿಗಳೆಲ್ಲರೂ ಜೀವಗಳ್ಳರು, ಅಲ್ಲಿರ್ತ ಚಂದ್ರಶೇಖರನು ಬಹು ಹೆಟ್ಟ, ಯಮ ಪುರಾತನರಿಗೆ ಸದಾಚಾರದಿಂದ ವರ್ತಿಸಿ ಲಿಂಗಾಂಗ ಸಾಮರಸ್ಯವ ತಿಳಿದು ನಿಮ್ಮ ಪಾದ ಪದ್ಮದೊಳು ಬಯಲಾದ ಪದವೇ ಕೈಲಾಸವಯ್ಯ, ಕಪಿಲ ಚಿತ್ತೆ ಮಲ್ಲಿಕಾರ್ಜುನ. ಧನ್ಯವಾದ ರಾಹುಲ್ ಅಣ್ಣವರೇ. ಶರಣು ಶರಣಾರ್ಥಿ ತಮಗೆ ಬಹಳ ಅರ್ಥಪೂರ್ಣವಾದಂತಹ ಬಹಳ ಅದ್ಭುತವಾದಂತಹ ವಚನವನ್ನ ರಾಹುಲ್ ಅಣ್ಣವ್ರು ಹೇಳಿದ್ರು. ಅದಕ್ಕೂ ಮುಂಚೆ ನೀಲನಾಗಭೂಷಣಕ್ಕವರು ಮಾತನಾಡಿ ಬಹಳ ಅರ್ಥಪೂರ್ಣವಾಗಿ ನಮಗೆ ಇವತ್ತಿನ ವಿಷಯದ ಬಗ್ಗೆ ತಿಳಿಸ್ಕೊಟ್ರು. ವೀಕ್ಷಕರೇ, ನೀವು ಕೂಡ ಕರೆ ಮಾಡುವ ಮುಖಾಂತರ ಇವತ್ತಿನ ವಿಷಯದ ಬಗ್ಗೆ ಮಾತನಾಡಬಹುದು ಆಗಿದೆ. ಇವತ್ತು ನಾವು ನೆಲನೊಂದೇ ಹೊಲಗೇರಿ ಶಿವಾಲಯಕ್ಕೆ, ಜಲವೊಂದೇ ಶೌಚಾಚಮನಕ್ಕೆ, ಕುಲವೊಂದೇ ತನ್ನ ತಾನವರಿದವಂಗೆ ಅನ್ನುವಂಥ ವಿಷಯದ ಬಗ್ಗೆ ಮಾತನಾಡ್ತಾ ಇದ್ದೇವೆ. ಇವತ್ತು ಸಮಾಜ ಸಬಲೀಕರಣ ದಿವಸ, ಇವತ್ತಿನ ಈ ಕಾರಣಕ್ಕಾಗಿ ನಾವು ಈ ಒಂದು ಅರ್ಥಪೂರ್ಣವಾದ ವಿಷಯದ ಬಗ್ಗೆ ಮಾತನಾಡ್ತಾ ಇದ್ದೇವೆ. ಈಗ ಮತ್ತೊಂದು ಕರೆ ಸಿದ್ಧವಾಗಿದೆ, ಬನ್ನಿ ಅವ್ರನ್ನ ಮಾತಾಡ್ಸೋಣ. ಹಲೋ ಹಲೋ ಶರಣಾರ್ಥಿ. ಶರಣು ಶರಣಾರ್ಥಿ ಸಂಗಪ್ಪವ್ರಿಗೆ ಶರಣು ಶರಣಾರ್ಥಿ. ಅಪ್ಪೋರೆ ಹೇಳಿ, ಅಪ್ಪೋರೆ ಹೇಳಿ, ಅಪ್ಪೋರೆ ಏನ್ ಹೇಳ್ತೀರಾ? ಇಲ್ಲ ಇದು ದೇವನುಳಿದಾತನೇ ಜಾತ ಅಂತ ತಿಳ್ಕೊಂಡು ಹೇಳ್ತಾರೆ. ಅದಕ್ಕೆ ಏನಂತ ಹೇಳಿದ್ರೆ, ಈ ತಾರತಮ್ಯ ಏನಂತ ಹೇಳಿದ್ರೆ, ಈ ಮನುಷ್ಯ ಅನ್ನೋದು ಬಹಳ ಹೇಸಿ ಇದ್ರಿ. ಈ ಸಕಲ ಜೀವರಾಶಿಗಳಲ್ಲಿ ಏನಪ್ಪಾ ಅಂತ ಹೇಳಿದ್ರೆ, ಅತ್ಯಂತ ಕ್ರೂರಿ ಯಾವ್ದಂತ ಹೇಳಿದ್ರೆ ಇದು ಮನುಷ್ಯ ಜನ್ಮ ಅಂತ ತಿಳ್ಕೊಂಡು ಹೇಳ್ತಾರೆ. ಯಾಕಂತ ಹೇಳಿದ್ನಂದ್ರೆ, ಇದು ಜ್ಞಾನಯುಕ್ತವಾಗಿ ಆಗ್ಬಲ್ಲದು, ಹೆಂಗ್ ಬೇಕಂಗೆ ಆಗ್ಬೋದು. ಆದ್ರೆ ಏನಂತ ಹೇಳಿದ್ನಂದ್ರೆ, ಹೊಲಸು ನೋಡಿ ನಿಂತ್ಕೊಂಡ್ರೆ ಇಂತ ಹೊಲಸು ಯಾವ್ದೂ ಇಲ್ಲ ಈ ಮನುಷ್ಯ ಜನ್ಮದಲ್ಲಿ. ಅದಕ್ಕೆ ಏನಂದ್ರೆ, ತಲೆ ಬಳಸಿ ಏನೇನೋ ಮಾಡ್ತಾರೆ. ಅದ್ರಾಗ ಮುಖ್ಯವಾಗಿ ಏನಪ್ಪ ಅಂತ ಹೇಳಿದ್ರೆ, ಕಣ್ಣಿದ್ರು ಕುರುಡ್ರಾಗಿ, ಕಿವಿ ಇದ್ರು ಕಿವುಡ್ರಾಗಿ, ಬಹಳ ಜಾಣತನದಿಂದ ಇವರೇನು ವಿರಕ್ತ ಪೀಠಾಧೀಶರು. ಎಲ್ಲಿ ಹೋದ್ರು ಕೂಡ ವಿರಕ್ತ ಪೀಠಗಳು ಇದಾವ. ಯಾವ ಒಂದು ಗ್ರಾಮಾಂತರ ಆಗ್ಲಿ, ಒಂದಿಷ್ಟು ಯಾವ್ದೇ ಇದಾಗ್ಲಿ, ಎಲ್ಲೆಲ್ಲಿ ಏನ್ ಕದ್ದು ನಡೀತಾ ಐತಿ, ಎಲ್ಲ ವಿರಕ್ತ ಮಠಗಳು ಇದಾವ. ಇವರು ಜಂಗಮರು ಇವನ್ನೆಲ್ಲ ಇವನ್ ಇದನ್ ಮಾಡ್ಕೊಂಡು ಏನಂದ್ರೆ, ತಮ್ಮ ಒಂದ ಸದ್ವಳಕೆ ಮಾಡ್ಕೊಳಕಿಲ್ಲ, ದುರ್ಬಳಕೆ ಮಾಡ್ಕೊಳಕ್ ಒಂದಿಷ್ಟು ಪ್ರಯತ್ನ ಮಾಡ್ತಾ ಇದ್ದಾರೆ. ಇವನ್ ಎಲ್ಲವನ್ನು ಹೋಗ್ಲಾಡ್ಸ್ಲಿಕ್ಕೆ ಅವ್ರಿಗೇನು ಏನ್ ಆಗೈತಿ ಅಂತ ಅನ್ನೋದು ವಿಚಾರ ಕೇಳ್ತೀನಿ. ಯಾಕಂತ ಹೇಳಿದ್ರೆ, ಪೀಠದೊಳಗಿದ್ದು ಏನ್ ಮಾಡ್ಬೇಕು, ಒಂದಿಷ್ಟು ಏನ್ಪಾ ಅಂತ ಹೇಳಿದ್ರೆ, ಪ್ರಜಾತಂತ್ರ ವ್ಯವಸ್ಥೆನ ಪಾಲಿಸ್ಬೇಕು. ಅದು ಬಸವಣ್ಣ ಕೊಟ್ಟಿರ್ತಕ್ಕಂತ ಅನುಭವ ಮಂಟಪ. ಆ ಒಂದ್ ಇದನ್ನ ಅವ್ರು ಇದನ್ ಮಾಡಿದ್ನಂದ್ರೆ ಅದು ಬಹಳ ಸಂತೋಷ ಆಗ್ತೈತಿ. ಇರ್ಲಿಲ್ಲ ಅಂದ್ರೆ, ಬಸವಾಭಿಮಾನಿಗಳು ಬಸವಾಯುಕ್ತರು ಎಲ್ಲರೂ ಸೇರ್ಕೊಂಡು ಈ ಪೀಠದಾಗ ಕುತ್ಕೊಂಡು ಅನಾಚಾರ ಮಾಡೋದಾಗ್ಲಿ, ಇದೇನಂದ್ರೆ ದುರ್ಬಳಕೆ ಮಾಡೋದಾಗ್ಲಿ ಅವ್ನ್ ಮಾಡ್ತಾ ಇದಾರಲ್ಲ, ಅವನ ಖಂಡಿತವಾಗಿ ವಿರೋಧಿಸ್ಬೇಕು. ಒಂದು ಇರ್ಲಿ ಅಂದ್ರೆ, ಪೀಠ ಬಿಟ್ಟು ಕೆಳಗಿಳಿರಿ ಅಂತ ತಿಳ್ಕೊಂಡು ಹೇಳ್ಬೇಕು. ಯಾಕಂದ್ರೆ ಮೇಲ್ವರ್ಗ ಅಂತ ಅನ್ನೋದು ಏನೈತಲ್ಲ, ಅಲ್ಲಿ ಅಹಂಕಾರ ಇದೆ ಅಷ್ಟೇ ಹೊರತು ಅಲ್ಲಿ ಏನೂ ಇಲ್ಲ. ಕೆಳವರ್ಗ ಅಂತ ತಿಳ್ಕೊಂಡು ನಾವೇನ್ ಹೇಳ್ತೀವಲ್ಲ,
ಅಲ್ಲೇನಂದ್ರ ಸುಪ್ತವಾಗಿ ಕಲೆ ಅಡಿಕೊಂಡತ್ರಿ. ಚಿತ್ರಕಲೆ ಅನ್ಬಹುದು, ಸಂಗೀತ ಕಲೆ ಅನ್ಬೋದು ಅನ್ಬಹುದು, ತತ್ವಜ್ಞಾನ ಅನ್ಬಹುದು. ಯಾಕಂತ ಹೇಳಿದ್ರ ಕೀಳಾಗಿ ಅವ್ರೇನು ಎಲ್ಲರ ಜೊತೆಗೂ ಬಯಸಿಕೊಂಡು ಏನ್ಪಾ ಅಂತ ಹೇಳಿದ್ ಅಂತ ಹೇಳಿದ್ರ ಅಲ್ಲಿ ಮೂರ್ ತೆಗಿದಾರ್ರಿ ಅವ್ರೆಲ್ಲ. ನಾವೇನಪ್ಪಾ ಅಂತ ಹೇಳಿದ್ರೆ ಯಾರು ಹೊಗಳ್ತಾರ ಅವ್ರಿ ನಾವು ಹೌದು ಅಂತ ತಿಳ್ಕೊಂಡು ಹೇಳ್ತೇವಿ. ನಾವು ಹೊಗಳಿಸ್ಕೊಂಡು ಕೆಟ್ಟಿದೀವಿ. ಅದಕ್ಕೆ ಏನಂತ ಹೇಳಿದ್ರೆ ವಿರಕ್ತ ಮಠಾಧೀಶರಲ್ಲಿ ಯಾರು ಜನಮರ ಏನದಾರಲ್ಲ ಇವ್ರು ಕೆಟ್ಟ ಕೆಲಸ ಮಾಡ್ತಾ ಇದಾರಲ್ಲ ಅದನ್ನ ನಿಜವಾಗ್ಲೂ ಏನಪ್ಪಾ ಅಂತ ಹೇಳಿದ್ರೆ ಬಸವಾಯತರು ಇದನ್ನ ಮಾಡಿ ತೆಗೆದು ಹಾಕುವಂತ ಒಂದು ವ್ಯವಸ್ಥೆ ಮಾಡ್ಬೇಕು. ಒಂದೇದು ಇನ್ನೊಂದು ವಿನಂತಿ ಏನಂತ ಹೇಳಿದ್ರೆ ಖಡಾ ಖಂಡಿತವಾಗಿ ನಾನು ಹೇಳ್ತೀನಿ, ಶಿವಯೋಗ ಮಂದಿರ ಅಂತ ಹೇಳಿ ಒಂದು ಸಂಸ್ಥೆ ಆಗಿದೆ, ಗೊತ್ತಿದೆ ತಮ್ಗೆ. ಹೌದಪ್ಪರೆ, ಆ ಶಿವಯೋಗ ಮಂದಿರ ಸಂಸ್ಥೆ ಅದು ಏನಂದ್ರ ಅನುಭಾವಿಗಳ ಮಾರ್ಗದರ್ಶನದಲ್ಲಿ ಅಲ್ಲಿ ಪದಾಧಿಕಾರಿಗಳ ಆಯ್ಕೆ ನಡೀಬೇಕು. ಅಲ್ಲೇನಂತ ಹೇಳಿದ್ರೆ ಅನುಭಾವಿಗಳ ಒಂದ ಅದೇನು ಒಂದು ಅವ್ರೇನು ಮಾರ್ಗ ಕೊಡ್ತಾರ ಅದರಂಗ ನಡಿಬೇಕು. ತತ್ವ ವಿರೋಧಿ ನಿಲುವನ್ನು ಹೊಂದಿರುವ ಹಾಲಕೆರೆ ಅಭಿನವ ಅನುದಾನ ಮಹಾಸ್ವಾಮಿಗಳ ಕಪಿಮುಷ್ಠಿಯಿಂದ ಶಿವ ಮಂದಿರ ಮುಕ್ತ ಆಗ್ಬೇಕು ಅನ್ನೋದು ನನ್ ಲೆಕ್ಕಾಚಾರ. ಹಲೋ ಹೇಳಿ ಅಪ್ಪರ, ಕೇಳಿಸ್ತಾ ಇದೆ. ಯಾಕಂದ್ರೆ ಹಾನಗಲ್ ಕುಮಾರ ಸ್ವಾಮಿಗಳು, ಇಳಕಲ್ ಮಹಂತ ಸ್ವಾಮಿಗಳವರ ಉಭಯ ಗುರುಗಳ ಅಮೃತ ಹಸ್ತದಿಂದ ಅದು ಪ್ರಾರಂಭ ಆಗೈತ್ರಿ. ಹೌದ್ರಿ ಅಪ್ಪರೇ, ಹೌದು. ಒಳ್ಳೆ ಉದ್ದೇಶ ಇಟ್ಟುಕೊಂಡವ್ರು ಅದಾರ. ಹಾನಗಲ್ ಕುಮಾರ ಸ್ವಾಮಿಗಳನ್ನ ಸುಮ್ಮನೆ ತಪ್ಪಾಗಿ ಚಿತ್ರಿಸ್ತಾರ. ಯಾಕಂತ ಹೇಳಿದ್ರೆ ವಚನಗಳ ಕಟ್ಟುಗಳನ್ನ ಹೆಕ್ಕಿ ತೆಗಿಲಿಕ್ಕೆ ಆದೇಶ ಮಾಡಿದ್ರು ಅವರು. ಏನಂತ ಹೇಳಿದ್ರೆ ಯಾವ್ದೋ ಒಂದು ಗೋಡೆಯೊಳಗೆ ಎಲ್ಲೂ ಇರೋದನ್ನ ಏನಂತ ಹೇಳಿದ್ರು ಅಂತ ಕೆಲಸ ಮಾಡಿದ್ರು. ಇವತ್ತೇನಂದ್ರೆ ಕೆ ಎಲ್ ಇ ಸೊಸೈಟಿ ಇವತ್ತೇನಂದ್ರ ಇಷ್ಟು ಅಗದಿ ಬೃಹತ್ ಪ್ರಮಾಣದಲ್ಲಿ ವಿಶ್ವ ಮೆಚ್ಚುವಂತಹ ಒಂದು ವ್ಯವಸ್ಥೆ, ದುಡ್ಡಿಗೆ ಮಾನ್ಯತೆ ಮಾಡಲಾರ್ದ ಮಾನವೀಯತೆಯಿಂದ ಇದನ್ ಮಾಡುವಂತಹ ಸಂಸ್ಥೆ ಯಾವ್ದಾರೈತೆ ಅಂತ ಹೇಳಿದ್ರೆ ಕರ್ನಾಟಕ ಲಿಂಗಾಯತ ಎಜುಕೇಶನ್ ಸೊಸೈಟಿ. ಇವೆಲ್ಲವೂ ಕೂಡ ಏನಪ್ಪಾ ಅಂತ ಹೇಳಿದ್ರೆ ಅವ್ರು ಮಾಡಿದ್ರು, ಅವ್ರೆಲ್ಲ ಏನಂದ್ರು ತತ್ವ ಚಿಂತನೆ ಮಾಡಿದ್ರು. ಯಾಕಂದ್ರೆ ವಿರಕ್ತ ಮಠಾಧೀಶರು ಅವರು ಅವ್ರು ಎಂದೂ ಕೂಡ ಯಾವ ರೀತಿಯಿಂದ ಏನಂದ್ರು ತಪ್ಪು ಮಾಡ್ಲಿಲ್ಲ. ಈ ಅಲ್ಲದ ಒಂದು ವಿಚಾರಗಳನ್ನ ಅವ್ರು ಎಲ್ಲೂ ಮಾಡ್ಲಿಲ್ಲ. ಇಲ್ಲಿ ಏನಪ್ಪಾ ಅಂತ ಹೇಳಿದ್ನಂದ್ರೆ ಅಶುದ್ಧತೆ ನಡೀತಾ ಐತಿ. ಈಗ ಏನಂದ್ರೆ ಇಳಕಲ್ ಮಾಂತಪ್ಪಗಳಿಗೆ ಮೊದಲನೇದವ್ರಿಗೆ ಸ್ವಲ್ಪ ಚ್ಯುತಿ ಬರದಂಗ, ಹಾನಗಲ್ ಕುಮಾರ ಸ್ವಾಮಿಗಳು ಚ್ಯುತಿ ಬರದಂಗ, ಅವ್ರ ಕಪಿಮುಷ್ಟಿಯಿಂದ ಅದು ಹೊರ ಬರ್ಲಿಕ್ಕೆ ಒಂದಿಷ್ಟು ಪ್ರಯತ್ನ ಮಾಡ್ಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಮುಂಬರುವ ಅಲ್ಲೇನ ಸಾಧಕರೇನದಾರಲ್ಲ ನಾಳೆ ಮತ್ತೆ ಬೆಂಕಿ ಹೆಚ್ಚುವಂತ ಕೆಲಸ ಮಾಡ್ತಾರೆ. ಅದಕ್ಕೇನಂತ ಹೇಳಿದ್ರೆ ಅದನ್ನ ತಡೆ ಹಿಡಿದು ಜ್ಞಾನ ಮಾರ್ಗದಲ್ಲಿ ಇರುವವ್ರನ್ನ, ಜಾತಿ ಭೇದಗಳಿಂದ ಎಲ್ಲವರಿಂದ ಮುಕ್ತವಾಗಿರುವಂತವ್ರನ್ನ ಏನಪ್ಪಾ ಅಂತ ಹೇಳಿದ್ರೆ ಅಲ್ಲಿ ಒಂದ್ ಸ್ವಲ್ಪ ಇದನ್ ಮಾಡಿ ನಿರ್ಮಾಣ ಮಾಡಿ, ಯಾಕಂತ ಹೇಳಿದ್ರೆ ಒಂದು ಘಟ ತಯಾರಾದ್ನಪ್ಪ ಅಂದ್ರೆ ಒಂದು ಕಾಕಿ ಒಂದು ಕಾದಿ ಒಂದು ಕಾವಿ ಇವೇನಂದ್ರ ದೇಶನ ಮಣ್ಣು ಬರುವು, ದೇಶನ ಒಳಿತು ಮಾಡಲು ಬಲು ಇವು. ಯಾಕಂತ ಹೇಳಿದ್ರೆ ಮುಖ್ಯವಾಗಿ ಏನ್ಪಾ ಅಂತ ಹೇಳಿದ್ನಂದ್ರೆ ಇವತ್ತೆ ಏನೋ ಅದು ಕಾವಿ ಏನೋ ಒಂದ್ ಸ್ವಲ್ಪ ಪರಂಪರಾಗತವಾಗಿ ಬಂದಿದೆ, ಆದ್ರೆ ಮಠದಿಂದ ಏನಂತ ಹೇಳಿದ್ರೆ ಈ ಕೆಲಸ ಆಗ್ಬಲ್ದು ಅನ್ನೋ ವಿಚಾರ ನಾನು ಹೇಳ್ತೀನಿ. ಇನ್ನೊಂದು ತಾವು ಅವಕಾಶ ಕೊಟ್ರೆ ಮೇಲಾಗಲೇನು ಕೀಳಾಗಲ್ಲದೆ ಕೀಳಿಂಗಲ್ಲದೆ ಹಯನ ಕರೆಯುವುದೇ ಮೇಲಾಗಿ ನರಕದಲ್ಲಿ ಓಲಾಡಲಾರೆನು ನಿಮ್ಮ ಶರಣರ ಪಾದದಲ್ಲಿ ಕೀಳಾಗಿ ಇರಿಸು ಮಹಾದಾನಿ ಕೂಡಲ ಸಂಗಮದೇವ ಅಂತ ತಿಳ್ಕೊಂಡು ಹೇಳಿದ್ರು. ಇವನ್ನೆಲ್ಲವನ್ನ ಏನ್ ಚಿಂತನೆ ಮಾಡೋದಲ್ಲ, ಏನಂದ್ರೆ ಐಷಾರಾಮಯ ಬದುಕವ್ರಿಗೆ ಚಿಂತನೆ ಬರೋದಿಲ್ಲ, ಬಡವ್ರು ಎಬ್ಬಿಸ್ಬೇಕು ಇವ್ರನ್ನ. ಯಾಕಂತ ಹೇಳಿದ್ರೆ ಇದನ್ನ ಮಾಡುವಂತವ್ರು ಅವರು. ಯಾಕಂತ ಹೇಳಿದ್ರೆ ಇವತ್ತ ಕಾವಿ ಹಾಕಿದವ್ರ ಮಾತು ಜನರು ಕೇಳ್ತಾರ. ಯಾಕಂತ ಹೇಳಿದ್ರೆ ಅಷ್ಟು ಪೂಜ್ಯ ಭಾವನೆ ಇದೆ. ಆ ಪೂಜ್ಯ ಭಾವನೆಯನ್ನ ಒಂದಿಷ್ಟು ಇದು ಆಗ್ಬಾರ್ದು, ಜನಗಳಿಗೆ ಮೋಸ ಆಗ್ಬಾರ್ದು ಅಂತ ಅನ್ನೋ ಒಂದು ವಿಚಾರದಲ್ಲಿ ಏನಂದ್ರೆ ಆ ಸಂಸ್ಥೆಯನ್ನೊಳಗೆ ಏನಂತ ಹೇಳಿದ್ರೆ ಒಂದಿಷ್ಟು ಅಲ್ಲಿ ಬದಲಾವಣೆ ಬರಬೇಕು. ಅಲ್ಲಿ ಏನಂದ್ರೆ ಅನುಭಾವಿಗಳ ಒಂದು ಒಕ್ಕೂಟದಿಂದ ಏನಂತ ಹೇಳಿದ್ರೆ ಅಲ್ಲಿ ಏನಂತ ಹೇಳಿದ್ರೆ ಏನು ವ್ಯವಸ್ಥಿತವಾಗಿ ಪದಾಧಿಕಾರಿಗಳು ಆಗ್ಬೇಕು ಅಂತ ಅನ್ನೋದು ನನ್ನ ಆಶಯ. ಅದಕ್ಕೆ ಏನಂತ ಹೇಳಿದ್ರೆ ಈ ವಾಹಿನಿಯ ಮುಖಾಂತರ ಏನಂತ ಹೇಳಿದ್ರೆ ನಾನೇನಂದ್ರೆ ವಿನಂತಿ ಮಾಡ್ಕೊಳ್ತೀನಿ. ಈಗ ಜೀತದಾಡು ಅಂತ ಮಾಡ್ಕೊಳ್ತಾರ, ಬೇಕು, ಬೇರೆದ್ ಎಲ್ಲದಕ್ಕೂ ಬೇಕು. ಕೆಲವರ್ಗದವ್ರು ಇವ್ರು ಪಾಲ್ಕಿಯಾಗಿ ಮೆರೀತಾರ, ಪಾಲ್ಕಿ ಹೊರಕ್ಕೂ ಬೇಕು. ಏನಪ್ಪಾ ಅಂತ ಹೇಳಿದ್ರು ಒಂದಿಷ್ಟು ಇವರಲ್ಲಿ ಇರ್ತಕ್ಕಂತ ಏನಂತ ಹೇಳಿದ್ರೆ ಕೆಲವೊಂದು ವೀಕ್ನೆಸ್ಗೂ ಕೂಡ ಏನಂದ್ರೆ ಅವ್ರು ಅಲ್ಲಿ ಹೆಣ್ಮಕ್ಳು ಬೇಕಾಗ್ತದೆ. ಇಂಥವೆಲ್ಲವೂ ಕೂಡ ಏನಂದ್ರೆ ಮರೆಯೊಳಗೆ ನಡೀತಾವ, ಏನಂದ್ರೆ ಪರದೆ ಮರೆ ಮರೆಯೊಳಗೆ ನಡೀತಾವ. ಅದಕ್ಕ ತಪ್ಪಂತೇನ ಹೇಳಲಿಕ್ಕೆ ನಾವೇನ್ರ ಹೋಗ್ಬಿಟ್ರೆ
ಅವ್ರಿಗೆ ನಮಗ ಸಂಬಂಧ ಹುಟ್ಟಿಸ್ತಾರೆ. ಅದ ಹೆಂಗ ಸಂಬಂಧ ಅಂತ ಹೇಳಿದ್ರೆ ಗಂಡು ಹೆಣ್ಣಿನ ಸಂಬಂಧ ಹುಟ್ಟಿಸ್ದಂಗ ಹುಟ್ಟಿಸ್ತಾರೆ. ಇಂತ ಕೆಲಸ ಎಲ್ಲ ಮಾಡ್ತಾರೆ, ದೇವ್ರಿಗೆ ಹರಕೆ ಮಾಡ್ಕೊಳಕ್ ಅವ್ರನ್ನ ಬಿಡ್ತಾರೆ. ಆದ್ರೆ ಏನಪ್ಪಾ ಅಂತ ಹೇಳಿದ್ರೆ ಬಳಸ್ಕೊಳ್ಲಿಕ್ಕೆ ಈ ವ್ಯವಸ್ಥೆ ನಡೆದಿದೆ. ಅದಕ್ಕೆ ಪಂಚಪೀಠದವರು ಮಾನವ ಧರ್ಮಕ್ಕೆ ದೇವಾಗ್ಲಿ ಅಂತ ತಿಳ್ಕೊಂಡು ಹೇಳ್ತಾರ. ಏನಿದು ಒಂದ್ ರೀತಿಯಿಂದ ಹೇಳೋದು, ಎಲ್ಲರೂ ವಚನ ಹೇಳೋದಿಲ್ಲ, ಬಸವಣ್ಣ ಅಂತಂದ್ರೆ ಅವ್ರ ಬಾಯಿಗೆ ಬರುತ್ತೆ. ಯಾಕೆ ಇವರಲ್ಲಿ ಏನ್ ಧರ್ಮ ಇದೆ, ದೈವಿಲ್ಲದ ಧರ್ಮ ಅದಾವ ದಯ ಅಂತ ತಿಳ್ಕೊಂಡು ಹೇಳಿದ್ರು. ಇದೇನು ಮುಕ್ತವಾಗಿ ಏನಾದ್ರು ಬದುಕಿದ್ರು ಶರಣರು, ಇಲ್ಲೇನ್ ಯಾವ್ದನ್ನು ಅಂಟಿಸಿಕೊಂಡು ಬರ್ಲಿಲ್ಲ, ಇವ್ರು ತಮ್ಮದನ್ನೇ ಅಂಟಿಸಿಕೊಂಡು ಮೆಚ್ಚಾ ಅದಲ್ಲ ಅಂತ ತಿಳ್ಕೊಂಡು ನನ್ನ ವಿನಂತಿ ಆಗ್ತದೆ. ಅಪ್ಪೋರೆ ಅಪ್ಪೋರೆ, ಒಂದು ವಿಚಾರ, ಧರ್ಮಪಿತ ಅಪ್ಪ ಬಸವಣ್ಣನವರು ಅಂತ ಅವ್ರು ಒಪ್ಕೊಂಡಿದ್ದೆ ಆದ್ರೆ ಕೇವಲ ಮಾನವ ಧರ್ಮಕ್ಕಷ್ಟೇ ಅಲ್ಲ, ಸಕಲ ಜೀವಾತ್ಮರಿಗೂ ಇಲ್ಲಿ ಜಯವಾಗುತ್ತೆ. ಈ ಎರಡು ಸಾಲುಗಳನ್ನ ಅವ್ರು ಮತ್ತೆ ಮತ್ತೆ ಅವರು ತಿಳ್ಕೊಬೇಕು. ಲಿಂಗವಂತ ಧರ್ಮಪಿತ ಅಪ್ಪ ಬಸವಣ್ಣನವರು ಇಲ್ಲೇ ಅನುಭವ ಮಂಟಪದೊಳಗೆ ಏನ್ ನಡೆದಿತ್ತು ಅಂದ್ರೆ ಸಾರ್ವತ್ರಿಕವಾದ ನಿಲುವನ್ನ ಎಲ್ಲರೂ ಒಪ್ತಿದ್ರು. ಹಂಗ ಇದೇನಪ್ಪ ಅಂತ ಹೇಳಿದ್ರ ಸಹಜ ಭಾವದೊಳಗೆ ನಾವು ನೋಡ್ಬೇಕಾಗ್ತತಿ. ಇವತ್ತು ನನ್ನ ಮನೆ, ನನ್ನ ವಂಶ, ನನ್ನ ಧರ್ಮ, ನನ್ನ ಇದು ಒಂದು ಒಳಜಾತಿ ಅಂತ ತಿಳ್ಕೊಂಡು ನಾನ್ ನೋಡಿದ್ನಂದ್ರೆ ಏನಿಲ್ಲ, ನಾಳೆ ಹೊರಕ್ ಎಲ್ಲರೂ ಬೇಕಾಗ್ತದಲ್ಲ. ಹಲೋ, ನಾಳೆ ನಮ್ಮನ್ನ ಹೊರಕ್ ಎಲ್ಲರೂ ಬೇಕಾಗ್ತತಿ. ಮಕಾನ್ದೊಳಗೆ ನಮ್ಮನ್ನ ಹೂಳ್ಬೇಕಂತಂದಾಗ ಮೊದಲೇನಂತ ಹೇಳಿದ್ರು ಒಂದಿಷ್ಟು ತೆಗಿತಾರಲ್ಲ, ಅಗಿತಾರಲ್ಲ, ಹಂಗೆ ಅವ್ರಿಗೆ ಬೇಕಾಗ್ತತಿ. ಎಲ್ಲವಕ್ಕೂ ಬೇಕು. ಈಗೇನಂದ್ರೆ ಇಲ್ಲೇ ದಲಿತರು ಅಂತ ತಿಳ್ಕೊಂಡೆ ಅಂತ ಅನ್ನೋದೊಂದು ವಿಚಾರ ಅಲ್ಲ. ಸರ್ಕಾರ ಸಾಕಷ್ಟು ಪ್ರೋತ್ಸಾಹ ಕೊಡ್ತಾ ಐತಿ, ಆದ್ರೂ ಪ್ರೋತ್ಸಾಹ ದುರ್ಬಳಕೆ ಆಗ್ತಾ ಇದೆ. ಅವ್ರನ್ನ ಮತ್ತೂ ಕುಡಿಲಿಕ್ಕೆ ಹಚ್ತಾರ, ಮತ್ತೂ ಏನಪ್ಪಾ ಅಂತ ಹೇಳಿದ್ರೆ ಒಂದಿಷ್ಟು ಅದೇ ನರಕದೊಳಗೆ ಇರ್ಬೇಕು ನೀವು. ನಿಮ್ಮಿಂದ ನಮ್ಮ ಬಳಸ್ಕೊಳ್ತೀವಿ ಅನ್ನೋ ಒಂದು ಅಭಿಪ್ರಾಯ ನಡೀತಾ ಐತಿ. ಅದಕ್ಕೆ ಏನಂತ ಹೇಳಿದ್ರೆ ಅಲ್ಲಿ ಏನಂತ ಹೇಳಿದ್ರು ಒಂದಿಷ್ಟು ಇದು ಆಗ್ಬೇಕು, ಅಲ್ಲಿ ಬಸವ ಬೆಳಕು ಒಂದಿಷ್ಟು ಪ್ರಸರಿಸಬೇಕು, ಅನುಭವಿಗಳ ಒಂದು ಒಕ್ಕೂಟ ಆಗ್ಬೇಕು, ಸುಮಾರು ಎಲ್ಲರೂ ಕೂಡ ಹೆದರಿ ಬದಲಾವಣೆ ಮಾಡಿಕೊಳ್ಳಿ ಅಂತ ಒಂದು ವಿಚಾರ ಹೇಳ್ತೀನಿ. ಮುಖ್ಯವಾಗಿ ಇನ್ನೊಂದು ಏನಂದ್ರೆ ಗದಗಿನ ಶಿವಾನಂದ ಮಠ, ಸಿದ್ದೇಶ್ವರ ಸ್ವಾಮೀಜಿಯವರು ಗದಗಿನ ಶಿವಾನಂದ ಮಠದವರು, ಶಿವಾನಂದ ಮಠದ ಪರಂಪರೆ ಬಹಳ ಚೆನ್ನಾಗೈತ್ರಿ. ಅಲ್ಲೇನಂತ ಹೇಳಿದ್ರೆ ಯಾವ್ದು ಇದಿಲ್ಲ, ಪ್ರತಿಯೊಬ್ರು ಯಾವ ಜಾತಿ ಅನ್ನೋದು ಗೊತ್ತಿಲ್ಲ, ಆ ರೀತಿಯಿಂದ ಬೆಳೆಸಿದಾರ. ವಿಜಯಪುರದ ಜ್ಞಾನ ಯೋಗಾಶ್ರಮದೊಳಗೆ ಬೇಕಾದವ್ರು ಹೋಗ್ಲಿ ಏನ್ಪಾ ಅಂತ ಹೇಳಿದ್ರ ಅವ್ರೇನಂತ ಹೇಳಿದ್ರು ಒಂದಿಷ್ಟು ಅತ್ಯುನ್ನತ ಒಂದಿಷ್ಟು ಮಹಾಜ್ಞಾನವನ್ನ ಅವ್ರೇನಂತ ಹೇಳಿದ್ರ ನೀಡ್ತಾ ಇದಾರೆ. ಅದಕ್ಕೆ ಅವ್ರ ದೇವರ ಉಲಿಮೆ ಯಾರಿರ್ತತಿ ಅವನು ಜಾತ ಅವನಿಗೆ ಕೊಡ್ಬೇಕಾಗ್ತತಿ ಅನ್ನೋ ಒಂದು ವಿಚಾರ. ಧನ್ಯವಾದ ಪೊರೆಯ್ಯ. ಸಂಗಪ್ಪವರು ಕರೆಯನ್ನು ಮಾಡಿ ಬಹಳ ಅದ್ಭುತವಾದ ರೀತಿಯಲ್ಲಿ ಇವತ್ತಿನ ವಿಷಯದ ಬಗ್ಗೆ ತಿಳಿಸ್ಕೊಟ್ರು. ಇಲ್ಲಿ ಶರಣ ಡೋಹಾರ ಕಕ್ಕಯ್ಯನವರ ಒಂದು ವಚನ ಇದೆ, ಎನ್ನ ಕಷ್ಟ ಕುಲದಲ್ಲಿ ಹುಟ್ಟಿದೆನೆಂಬ ಕರ್ಮವ ಕಳೆದು ಮುಟ್ಟಿ ಪಾವನವ ಮಾಡಿ ಕೊಟ್ಟನಯ್ಯ ಎನ್ನ ಕರಸ್ಥಳಕ್ಕೆ ಲಿಂಗವ, ಆ ಲಿಂಗ ಬಂದು ಸೋಂಕಲೊಡನೆ ಎನ್ನ ಸರ್ವಾಂಗದ ಅವಲೋಹವಳಿಯುತ್ತಯ್ಯ, ಎನ್ನ ತನುವಿನಲ್ಲಿ ಗುರುವ ನೆಲೆಗೊಳಿಸಿದ, ಎನ್ನ ಮನದಲ್ಲಿ ಜಂಗಮವ ನೆಲೆಗೊಳಿಸಿದ, ಎನ್ನ ಅರುಹಿನಲ್ಲಿ ಪ್ರಸಾದವ ನೆಲೆಗೊಳಿಸಿದ, ಇಂತಿ ತ್ರಿವಿಧ ಸ್ಥಾನವ ಶುದ್ಧವ ಮಾಡಿ ಚತುರ್ವಿಧ ಸಾರಾಯ ಸ್ಥಳವ ಸಂಬಂಧವ ಮಾಡಿದ ಸಂಗನ ಬಸವಣ್ಣನ ಕರುಣದಿಂದ ಪ್ರಭುದೇವರ ಶ್ರೀಪಾದವ ಕಂಡು ಬದುಕಿದನು ಕಾಣ ಅಭಿನವ ಮಲ್ಲಿಕಾರ್ಜುನ ಅಂತ ಶರಣ ಡೋಹಾರ ಕಕ್ಕಯ್ಯನವರು ಹೇಳ್ತಾರೆ. ಈ ಒಂದು ವಚನ ನಮಗೆ ಏನು ಅಪ್ಪ ಬಸವಣ್ಣನವರು ದಲಿತೋದ್ಧಾರಕ ಅಪ್ಪ ಬಸವಣ್ಣನವರು ಅಂತ ಕರಿತೀವೋ ಇದಕ್ಕೆ ನಮಗೆ ಒಂದು ಸ್ಪಷ್ಟ ನಿದರ್ಶನ ಸಿಗುತ್ತೆ. ಎಂತಹ ಅದ್ಭುತವಾದಂತಹ ಪರಿವರ್ತನೆಯನ್ನು 12ನೇ ಶತಮಾನದಲ್ಲಿ ಬಸವಣ್ಣನವರು ಮಾಡಿದರು ಅಂತ. ಇಲ್ಲಿ ಮತ್ತೊಂದು ವಚನ ಇದೆ, ನಡೆವುದೊಂದೇ ಭೂಮಿ ಕುಡಿಯುವುದೊಂದೇ ನೀರು ಸುಡುವಗ್ನಿ ಒಂದೇ ಇರುತ್ತಿರೆ ಕುಲಗೋತ್ರ ನಡುವೆ ಎತ್ತಣದು ಸರ್ವಜ್ಞ ಅಂತ ಸರ್ವಜ್ಞ ತಂದೆಗಳು ಹೇಳಿದ್ದಾರೆ. ವೀಕ್ಷಕರೇ, ಕಾರ್ಯಕ್ರಮವನ್ನು ಮುಗಿಸುವಂತಹ ಸಮಯ. ವೀಕ್ಷಕ ಬಂಧುಗಳೇ, ಕೇಳಿದ್ರಲ್ಲ ಕರೆ ಮಾಡಿ ಮಾತನಾಡಿದಂತಹ ಕನ್ನಡಾಭಿಮಾನಿಗಳ ಮಾತುಗಳನ್ನು, ನಿಮಗೂ ಅವರ ಮಾತುಗಳು ಇಷ್ಟ ಆದವು ಅಂತ ಭಾವಿಸ್ತಾ ಮತ್ತೊಮ್ಮೆ ಸಮಾಜ ಸಬಲೀಕರಣ ದಿನದ ಶುಭಾಶಯಗಳನ್ನು ತಿಳಿಸುತ್ತಾ ಇಂದಿನ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಒಳ್ಳೆಯ ವಿಷಯದೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ನಾನು ನಿಮ್ಮ ವಿನಾಯಕ, ನಿರಂತರವಾಗಿ ಶ್ರೀ ಬಸವ ವಾಹಿನಿಯನ್ನು ನೋಡ್ತಾ ಇರಿ. ಶ್ರೀ ಬಸವ ವಾಹಿನಿ, ಇದು ವೈಚಾರಿಕ ವೈಜ್ಞಾನಿಕ ಪ್ರಗತಿಪರ ಜ್ಞಾನವಾಹಿನಿ. ತಮ್ಮೆಲ್ಲರಿಗೂ ಶರಣು, ಶರಣಾರ್ಥಿಗಳು.
ಬಹುಜನ ನಾಯಕ ಜೈ ಭೀಮ ಅಮರಗೊಳಿಸುವೆವು ನಿನ್ನ ನಾಮ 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 ಶಪಥಗೈಯುವೆವು ಹಿಂದೇನೆ ದೇಶ ಆಳುವೆವು ನಿನ್ನಾಣೆ ಶಪಥಗೈಯುವೆವು ಹಿಂದೇನೆ ಈ ದೇಶ ಆಳುವೆವು ನಿನ್ನಾಣೆ ಬಹುಜನ ನಾಯಕ ಜೈ ಭೀಮ ಅಮರಗೊಳಿಸುವೆವು ನಿನ್ನ ನಾಮ ಬಹುಜನ ನಾಯಕ ಜೈ ಭೀಮ ಅಮರಗೊಳಿಸುವೆವು ನಿನ್ನ ನಾಮ ಬಸವಲಿಂಗಾಯ ನಮಃ